तड़ीरी मनस्वेच्छे होड़ीरी मई चर्म कित्तोगोर्गु होड़ुदरु नानु उसिरु बिडोदिल्ला नन्ना अपराध एनिदे अष्टन मात्र हेळि याव अपराधक्कागि नन्न ई ऊरिंद होरगडे दब्ता इदीरि नन्न इडी जीवनवन्न देवी माते हागू निम्मेल्लर सेवेगागि अर्पिसिदीनि शेष आयुष्यवन्न अदक्कागि मुडुपागिडक्के बिडि नम केस अड्डी बारदे हुड़गीर देवदासी आतंकमे अवश्यवा मंदिर कूल तुम बदकू बिड़े पदे पक्ष नहीं यंगल तुम बदकतिवियो आ मंदिर पावित्रते बू योच मुख्य पूजारी महाविद्यावंत परम ज्ञानी तवे रीति देवदासीर ग्रंथदल्ली बरदिदे इंदु जनर मनसिनल्ली पवित्र भावने अलसी होता है अनेक व्यभिचारी देवी चरण के अर्पितवाद हू मलिनगोळिसि नंतर चरंडिगे एस्तुबिडता इद्दारे इंत पवित्रवाद देवस्थान पलस कृतिगळिगे ಕಾರಣವಾಗಬೇಕು ಅಂತ ನೀವು ಬಯಸ್ತೀರಾ ಆದ್ರಿಂದ ಈ ನೀಚ ಪದ್ಧತಿಗಳನ್ನು ನಿಲ್ಲಿಸೋದು ಒಳ್ಳೆಯದಲ್ವೇ ಊರಲ್ಲಿ ಇರುತ್ತೋ ಅಲ್ಲಿ ವಲಸಿದ್ದೆ ಇರುತ್ತೆ ಹೌದು ಇವನು ಮಾಡಿದ ಪಾಪಕ್ಕೆ ಶಿಕ್ಷೆ ಆಗಲೇಬೇಕು ಏನು ಸತ್ಯ ಹೇಳಿದ್ರು ನನಗೆ ಶಿಕ್ಷೆ ಆಗಬೇಕೆ ನಾನು ಯಾವ ಪಾಪನೂ ಮಾಡಿಲ್ಲ ದೇವದಾಸಿಯರಾದ ಮೇಲೆ आ मुग्ध हुड़गीर गति ऐनगते निम्दे समाज यह पद्धत दुरुपयोग अदे शेठ मखल्ला कोद वर्ष भारत हुणिमे मरदी नदी सिखद जमुना शवद हिंदे ಯಾವ ರಹಸ್ಯ ಅಡಗಿತ್ತು ಯಾವ ರಹಸ್ಯ ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಳು ಈ ದುಷ್ಟ ಶೇಟ್ ಬಾಯಿ ಮುಚ್ಚು ತವರಿ ಕಿಮ್ಮತ್ತಿನವನೇ ಹೇಳ್ತೀವರ ಮುಖಕ್ಕೆ ಮಚ್ಚಿ ಬಿಡಿದೀಯಾ ಈ ಮಕ್ಕನ್ಲಾಲ್ ಶೇಟರು ನಮ್ಮ ದೇವಸ್ಥಾನಕ್ಕಾಗಿ 1 ಲಕ್ಷ ರೂಪಾಯಿ ದಾನ ಮಾಡಿದ್ದಾರೆ ಇದು ನಿಮಗೆ ಗೊತ್ತಿಲ್ಲವೇ ಈಗ ಜಗತ್ತು ನಿಂತಿರುವುದು ಇಂಥ ಮಹಾತ್ಮರಿಂದ ಅಲ್ಲದೆ ನಿನ್ನಂಥ ದ್ರೋಹಿ ವಿಶ್ವಾಸಘಾತಕರಿಂದಲ್ಲ ಮೊದಲು ನಿನ್ನ ಯೇಸು ಮುಖವನ್ನು ಕಟ್ಟಿಕೊಂಡು ನಯಾಕಡಿ ಇಲ್ಲವಾದರೆ ತಪ್ಪಬೇಕಾದೀತು ಭಗವಂತನ ಸಮ್ಮುಖದಲ್ಲಿ ಸತ್ಯವನ್ನು ನುಡಿಯುವ ಅಧಿಕಾರವೂ ಇಲ್ಲವೇ ಸತ್ಯ ಅಸತ್ಯತೆಗಳ ನಿರ್ಣಯ ಮಾಡಕ್ಕೆ ಇಲ್ಲಿ ಪಂಚರಿದ್ದಾರೆ ಇನ್ನು ಆ ಮಂದಿರ ಪ್ರವೇಶಿಸಿದ್ರೆ ನಿನ್ನ ಕಾಲನ್ನ ಕತ್ತರಿಸಬೇಕಾಗುತ್ತೆ ಇದು ಪಂಚರ ತೀರ್ಮಾನ ಪಂಚರ ತೀರ್ಮಾನ ತಿಳಿದೆ होते Thank you.
ತುಂಬಾ ಸುಂದರವಾಗಿ ಕಾಣ್ತೀಯ ಬಾ ರಾಣಿ, ಸಮಯ ಹಾಳು ಮಾಡಬೇಡ, ಬೇಗ ಮಿಲನವಾಗ ಬಾ ರಾಣಿ. ಬಾ ರಾಣಿ, ನಿಮ್ಮಂತಹ ಮಹಾನ್ ಪುರುಷರ ಬಾಯಲ್ಲಿ ಇಂಥ ಮಾತುಗಳು ಹೇಳೋಕೆ ಹೇಸಿಗೆ ಆಗೋದಿಲ್ವಾ? ಇಲ್ಲ ಇಲ್ಲ, ಈ ತರ ಯೋಚನೆ ಮಾಡಿದ್ರೆ ದೇವಿ ಕೋಪಕ್ಕೆ ಬಲಿಯಾಗ್ತೀಯ. ನೀನಾಗ್ಲೇ ದೇವದಾಸಿ ಆಗಿದ್ಯ, ನಿನ್ ತಾಯಿ ಆ ಪೂಜಾರಿ ಎಲ್ಲ ಹೇಳಿರ್ಬೇಕಲ್ಲ. ಬಾ ಬಾ ರಾಣಿ, ಬಾ ಬಿಟ್ಬಿಡಿ, ದಯವಿಟ್ಟು ಬಿಟ್ಬಿಡಿ, ನನ್ನನ್ನ ಬಿಟ್ಬಿಡಿ. ಹೇಳಿದ ನಿಜ, ಆದ್ರೆ ಆದ್ರೆ ಇದೆಲ್ಲ ಏನ್ ಸೌಕರ್ಯ? ಸೌಕರ್ಯ ನಾನು ಒಬ್ಬ ಗಂಡನ ಜೊತೆಲಿ ಸಂಸಾರ ಮಾಡ್ಬೇಕು ಅಂತ ಇಷ್ಟಪಡ್ತೀನಿ. ನೀನ್ ಹೇಳೋದು ಸರಿ, ದೇವದಾಸಿ ಒಂದ್ ರಾತ್ರಿ ಒಂದ್ ಗಂಡಿನ ಜೊತೆ ಇರ್ತಾಳೆ. ಇವತ್ತು ನನ್ನ ನಿನ್ ಗಂಡ ಅಂತ ತಿಳ್ಕೋ. ಅದೇ ಸಾಧ್ಯ? ನೀವು ಮದುವೆ ಆದವರು. ಆದ್ರೆ ಏನಾಯ್ತು, ದೇವಿ ಪ್ರಸಾದನ ನಾನು ತಿನ್ಬೋದಲ್ಲ.
ಒಂದು ರಾತ್ರಿ ಒಂದು ಗಂಡಿನ ಜೊತೆ ಇರ್ತಾಳೆ. ಇವತ್ತು ನನ್ನನ್ನ ನಿನ್ನ ಗಂಡ ಅಂತ ತಿಳ್ಕೋ. ಏನ್ ಯೋಚನೆ ಮಾಡ್ತಿದ್ಯಾ ಪಾರ್ವತಿ? ರಾತ್ರಿ ವಿಷಯನ ಯೋಚನೆ ಮಾಡಿ ಏನ್ ಪ್ರಯೋಜನ? ನಮ್ಮಂತ ದೇವದಾಸಿರಿಗೆ ಇದನ್ ಬಿಟ್ರೆ ಇನ್ನೇನು ಗತಿ? ಆ ದೇವಿಗೆ ಯಾವುದಿಷ್ಟನೋ ಅದೇ ಆಗುತ್ತೆ. ಬಾ ಹೋಗೋಣ. ಇದೆಂತ ಪದ್ಧತಿ ತಂಗಿ? ದೇವದಾಸಿಯರ ಹೆಸರಿನಲ್ಲಿ ವಿಷದ ಜಾಲುವೆ, ಅದು ಊರಿನ ಗಣ್ಯ ವ್ಯಕ್ತಿಗಳು ಪುಣ್ಯಾತ್ಮರು ಅಂತ ಹೆಸರಾದವರಿಂದಲೇ ಅತ್ಯಾಚಾರ ಅನಾಚಾರದ ಜಾಲುವೆ. ಇದು ಭಕ್ತಿಯಲ್ಲ, ಭಕ್ತಿಯಲ್ಲ. ನಮೋ ದೇವಿ ಮಾತಾ. ಹೇ ದಾಸಿರೇ, ಇಲ್ಲಿ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದೀರ? ಹೋಗಿ ಉಡಿ ಅಂಗಳ ಸ್ವಚ್ಛ ಮಾಡಿ. ನಂದು ಏನಂದು? ಅರೆ ವಿನೋದ, ಯಾವಾಗ ಬಂದೆ? ಇವತ್ ಬಂದೆ. ಬಾ. ನಂದು ನೀನ್ ನೋಡಕ್ ದೇವಸ್ಥಾನಕ್ ಹೋಗಿದ್ದೆ, ಆದ್ರೆ ನೀ ಇಲ್ಲಿದ್ಯಾ ಅಂತ ಗೊತ್ತಾಯ್ತು, ಅದಕ್ಕೆ ಇಲ್ಲಿ ಬಂದೆ. ಅಲ್ಲಿ ಪೂಜಾರ ಹೇಳ್ತಾ ಇದ್ರು ನೆನ್ನೆ ಕೆಲವು ಹುಡುಗಿಯರ್ನ ದೇವದಾಸನಾಗಿ ಮಾಡಿದ್ರು ಅಂತ. ಹೌದು. ಈ ಪದ್ಧತಿ ಇನ್ನೂ ಈ ಊರಲ್ಲಿದ್ಯಾ? ಹೌದು. ಅರೆ ಸರ್ಕಾರ ಇದಕ್ಕೆ ಪ್ರತಿಬಂಧ ಹಾಕಿದೆ. ಅರೆ ಎಲ್ಲಿ ಸರ್ಕಾರ? ನಮ್ಮೂರಿನ ಸರ್ಕಾರ ಅಂದ್ರೆ ನಮ್ಮೂರ ಪಂಚರು. ಅವ್ರು ಹೇಳದಂತೆ ಎಲ್ಲರೂ ಕೇಳ್ತಾರೆ. ಅವ್ರು ಹೇಳಿದ್ದೇ ಇವರಿಗೆ ವೇದವಾಕ್ಯ. ಅಲ್ಲಿ ನೋಡು, ನಿನ್ನೆ ದೇವದಾಸಿ ಆದವಳು ಬರ್ತಿದ್ದಾಳೆ. ನೋಡಿ, ನೀವು ನನ್ನ ದೇವದಾಸಿ ಆದವರ? ಹೌದು. ನೀವು ಈ ಊರಿಗೆ ಹೊಸಬ್ರ? ಅರೆ ಇವರು ಹೊಸಬ್ರಲ್ಲ, ಹಳಬ್ರೆ. ಕೇವಲ ವಿದ್ಯಾಭ್ಯಾಸಕ್ಕಾಗಿ ಬೊಂಬೈನಲ್ಲಿದ್ದಾರೆ. ಬೊಂಬಾಯಲ್ಲಿ ದೊಡ್ಡ ದೊಡ್ಡ ಮನೆಗಳಿವೆಯಂತೆ. ಇಲ್ಲಿ ಪಟ್ಟಲ್ಲಿ ಕೂತ್ಕೊಂಡು ಜನ ಅಲ್ಲಿ ತಮ್ಮ ಮನೆಗೆ ಹೋಗ್ತಾರಂತೆ. ಅಲ್ಲಿ ಅಲ್ಲಿ ಇಂಜಿನ್ ಇಲ್ಲದೆ ಗಾಡಿಗಳೆಲ್ಲ ಓಡುತ್ತಂತೆ. ಅಲ್ಲದೆ ಅಲ್ಲಿ ಅಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳೆಲ್ಲ ಇದೆಯಂತೆ. ಅಲ್ಲಿ ನಾನು ಕೂಡ ದೇವದಾಸಿ ಆಗ್ಬಹುದಲ್ವಾ? ಜಯ ಅಕ್ಕ, ಅಕ್ಕ ನಾನು ಅಲ್ಲೇ ದೇವದಾಸಿ ಆಗ್ತೀನಿ. ಹುಡುಗಿ, ಪೂರಾ ಬೊಂಬಾಯಿ ಇವ್ರ ಕೈಲಿದ್ದಾಗ ಮಾತಾಡ್ತಾ ಇದೆಯಲ್ಲ. ಇವ್ರು ಯಾರು ಗೊತ್ತಾ? ನಮ್ಮ ಪ್ರದೀಪ್ ಸಾವುಕಾರ ಸಣ್ಣ ತಮ್ಮ ವಿನೋದ್. ಜಯ ನಡಿ ಇಲ್ಲಿಂದ. ಹೀರಕ್ಕ, ಅವ್ರಿಂದ ಸ್ವಲ್ಪ ಬೊಂಬಾಯಿ ವಿಷಯ ತಿಳ್ಕೊತಾ ಇದ್ದೀನಿ. ಜಯ ಹೀರೋ. ಜಯ, ಪಾದ ಮತ್ತು ನೆಲ ಸಂಬಂಧ ಕಡಿದು ಮೇಲೆ ಕರೋಕ್ ಪ್ರಯತ್ನಿಸ್ಬೇಡ. ಇವರು ಒಂದಲ್ಲ ಒಂದಿನ ಮೇಲಿಂದ ಕೆಳಕ್ ತಳ್ಳೆ ತಳ್ತಾರೆ. ಬಿದ್ರೆ ಬೀಳ್ತೀನಿ. ವಿಷಯನಾದ್ರೂ ತಿಳಿಯುತ್ತಲ್ಲ. ಜಯ ಜಯ ನಡಿ. ಪಾರ್ವತಿ, ಸಾವುಕಾರ ತಮ್ಮಂದ್ರ ಜೊತೆ ಎರಡು ಒಳ್ಳೆ ಮಾತಾಡಕ್ಕಾದ್ರೂ ಆಗೋದಿಲ್ವೇ? ಜಯ ನಡಿ. ಜಯ ಹೋಗಮ್ಮ ಹೋಗು. ಅಕ್ಕ, ನೀನ್ ಯಾಕೆ ಅವ್ರ ಮಾತು ಕೋಪಿಸ್ಕೊಂಡೆ? ಅದೆಲ್ಲ ನಿನಗೆ ತಿಳಿಯೋದಿಲ್ಲಮ್ಮ. ಜಯ, ನೀನ್ ದೇವದಾಸಿ ಆಗ್ಬೇಡ. ಸಮಯ ನೋಡ್ಕೊಂಡು ಈ ಊರ್ನ ಬಿಟ್ಟು ಹೊರಟೋಗು. ಯಾಕೆ? ಯಾಕೆ ನಾನ್ ದೇವದಾಸಿ ಆಗ್ಬಾರ್ದು? ದೇವದಾಸಿ ಆಗೋದು ಒಳ್ಳೇದಲ್ವಾ? ಇಲ್ಲಮ್ಮ, ಒಳ್ಳೇದಲ್ಲ. ನೋಡು, ನಿನಗೆ ಅದ್ರ ವಿಷಯ ನಾನು ತಿಳಿಸ್ತೀನಿ. ಅಮ್ಮ ನಿನಗೋಸ್ಕರ ಕಾಯ್ತಾ ಇರ್ತಾಳೆ. ಹೋಗಮ್ಮ ಹೋಗು. ಹ್ಮ್ ಹೋಗಮ್ಮ. ಅಣ್ಣ, ಇವತ್ತೊಬ್ಳು ದೇವದಾಸಿನ ಭೇಟಿಯಾಗಿದ್ದೆ. ಯಾರವಳು? ಪಾರ್ವತಿ ಅಂತ. ಆದ್ರೆ ಯಾಕೋ ತುಂಬಾ ಬೇಜಾರಾಗಿದ್ಲು. ಬಹುಶಃ ಅವಳಿಗೆ ದೇವದಾಸಿ ಆಗಕ್ ಮನ್ಸಿರ್ಲಿಲ್ಲ ಅಂತ ಕಾಣತ್ತೆ. ಅಣ್ಣ, ನೀವು ಈ ಊರಿಗೆ ಮುಖ್ಯಸ್ಥರು, ಈ ದೇವದಾಸಿ ಪದ್ಧತಿನ ನಿಲ್ಸಬಾರ್ದೇಕೆ? ಇದು ಪರಂಪರೆಯಿಂದ ಬಂದಿರೋ ಪದ್ಧತಿ. ಇದು ನಿಲ್ಸೋಕ್ ಹೋದ್ರೆ ಊರವ್ರ ದ್ವೇಷಕ್ಕೆ ಪಾತ್ರರಾಗಬೇಕಾಗುತ್ತೆ. ಆದ್ರೆ ಈ ದೇವದಾಸಿಯರು ಬೇರೆ ಊರಿಗೆ ಹೋದ್ರೆ ಏನಾಗ್ತಾರೆ ಗೊತ್ತಾ? ಏನಾಗ್ತಾರೆ? ವೇಷ್ಯರಾಗ್ತಾರೆ. ಇದು ಸುಳ್ಳು. ನಿನ್ಗೆ ಹೇಗೆ ಗೊತ್ತಾಯ್ತು? ನಾನು ಅನೇಕ ಸಲ ಪೇಪರ್ನಲ್ಲಿ ಓದಿದ್ದೀನಿ. ನೀನು ಯಾವ ದೇವದಾಸಿಯನ್ನು ಕಾಣಕ್ಕೆ ಹೋಗ್ಬೇಡ. ರಜಾ ಮುಗಿದ ತಕ್ಷಣ ಕಾಲೇಜ್ಗೆ ಹೋಗಿ ವಿದ್ಯಾಭ್ಯಾಸದಲ್ಲಿ ಗಮನ ಇಡು. ಈ ಜಂಜಾಟದಲ್ಲೆಲ್ಲ ತಲೆ ಹಾಕ್ಬೇಡ.
ತಿಳಿತಾ? ಏ ರಾಮು ತಿಳಿತಾ? ನಾವಂತೂ ಆಜ್ಞಾಧಾರಕರಾಗಿಯೇ ಇರಬೇಕಾಗಿದೆ. ಅವರು ಹೇಳದಂತೆ ಕೇಳಲೇಬೇಕಲ್ಲ. ಸರಿ ಸರಿ, ಹಾಗೆ ಆಗಲಿ. ನಿನ್ನೆ ರಾತ್ರಿ ಕರಿಸಿರಲ್ಲಿ ದೇವಿ ಮಾತಾ ಪ್ರತ್ಯಕ್ಷಳಾಗಿ ಅವಳನ್ನು ಬಾಂಬೆಯ ಮುಖ್ಯಮಂತ್ರಿಗೆ ಕಳಿಸಿಕೊಡಲು ಆಜ್ಞಾಪಿಸಿದಳು. ದೇವಿ ಮಾತೆ ಇಚ್ಛಾನುಸಾರವಾಗಿ ಅವಳನ್ನು ಬಾಂಬೆಗೆ ಕಳಿಸಲಾಗಿದೆ. ಎಂಥ ಭಾಗ್ಯಶಾಲಿ ನಿನ್ನಕ್ಕ, ಇಷ್ಟು ಬೇಗನೆ ದೇವಿ ಮಾತಾ ತನ್ನ ಸೇವೆಗೆ ಅವಳನ್ನು ಕರೆಸಿಕೊಂಡಿದ್ದಾಳೆ. ಹೌದೇ ಪೂಜಾರಿಗಳೇ, ನಾನು ದೇವದಾಸಿ ಆದ್ಮೇಲೆ ಬೊಂಬಾಯಿಗೆ ಹೋಗೋಕೆ ದೇವಿ ಮಾತೆ ಆಜ್ಞೆ ಆಗ್ಬಹುದಲ್ವಾ? ಆಗದೇನು ಆಗದೇನು, ಬೇಕಾದ್ರೆ ಹಿಂದೆ ನಿನ್ನನ್ನು ಕಳಿಸಬಹುದು. ಆದರೆ ನಿಯಮಾನುಸಾರ ದೇವದಾಸಿಯನ್ನಾಗಿ ಮಾಡದೆ ಕಳಿಸಿಕೊಟ್ಟರೆ ದೇವಿ ಮಾತಾ ಕುಪಿತಳಾಗುತ್ತಾಳೆ. ಹಾಗಾದ್ರೆ ಬೇಡ ಪೂಜಾರಿಗಳೇ, ಬೇಡ. ನಾನು ದೇವದೇವತೆಗಳ ಕೋಪಕ್ಕೆ ಬಲಿಯಾಗಬಾರ್ದು, ದೊಡ್ಡ ಪಾಪ. ಬರ್ತೀನಿ ಪೂಜಾರಿಗಳೇ. ನೀವಲ್ಲಿ ನಿಂತ್ಕೊಂಡು ಏನ್ ನೋಡ್ತಾ ಇದ್ದೀರಾ? ನಿಮ್ಮ ಈ ಅದ್ಭುತ ಕಲೆಯನ್ನು. ನೀವು ಎಷ್ಟು ಚೆನ್ನಾಗಿ ನೃತ್ಯ ಮಾಡ್ತೀರಾ ಗೊತ್ತಾ? ನೀವು ಸುಮ್ಮನೆ ನನ್ನನ್ನು ವರ್ಣಿಸ್ತಾ ಇದ್ದೀರಾ. ನಿಮ್ಮನ್ನು ನಮ್ಮ ಅಕ್ಕ ಆ ದಿನ ಅವಮಾನ ಮಾಡಿದ್ದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಕ್ಷಮೆ ಕೇಳಬೇಕಾದವನು ನಾನು. ನನ್ನಿಂದಾಗಿ ನೀವು ಹೊಡೆತ ತಿಂದಿದ್ದು. ಹೇ ಹುಡುಗ, ಇದು ದೇವರ ಪ್ರಸಾದ, ನೀನು ಒಬ್ಬರೇ ತಿನ್ನಬಾರ್ದು. ಮತ್ತೆ ಯಾವಾಗ ಸಿಕ್ತೀಯ? ನನ್ ದಿನಾನು ಇದೇ ಹೊತ್ತಿಗೆ ನೀರು ತುಂಬಕ್ ಬರ್ತೀನಿ. ಅಮ್ಮ, ಅಕ್ಕ ದೇವಸ್ಥಾನದಲ್ಲಿಲ್ಲ. ಹಾಗಾದ್ರೆ ಎಲ್ಲೋ ಹೋದ? ಮುಖ್ಯ ಪೂಜಾರಿಗಳ ಕನಸಲ್ಲಿ ದೇವಿ ಮಾತೆ ಬಂದು ಅಕ್ಕನ್ನ ಬೊಂಬೈನಲ್ಲಿರೋ ಮುಖ್ಯ ದೇವಸ್ಥಾನಕ್ಕೆ ಕಳಿಸೋಕ್ ಹೇಳದ್ಲಂತೆ. ಅಕ್ಕ ಎಷ್ಟು ಅದೃಷ್ಟವಂತೆ. ದೇವಿ ಮಾತೆ ಅವಳನ್ನ ರಕ್ಷಿಸ್ಲಿ.
ಅರೆ ಕುಡಿ ನನ್ನ ರಾಣಿ ಕುಡಿ ಸ್ವರ್ಗದ ಸುಖ ಸಿಗಬೇಕಾದ್ರೆ ಇದನ್ನ ಕುಡಿಬೇಕು ಇಲ್ಲದೇ ಹೋದ್ರೆ ನಿಮ್ದು ಸುಖ ಇಲ್ಲ ನಮ್ದು ಸುಖ ಇಲ್ಲ ಅರೆ ನಮ್ದು ಇನ್ನು ಏನು ಮಾಡೇ ಇಲ್ಲ ಆಗ್ಲೇ ನಿಮ್ಗೆ ಉಸಿರು ಕಟ್ತೈತೆ ಅರೆ ತಗೋ ರಾಣಿ ಕುಡಿ ರಾಣಿ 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 ಗೋಲಿ ಅಸಲಿ ವಯ್ಯಾರಿ ಏಳ ಮೇಲೆ ಸೂರ್ಯ ನೆತ್ತಿ ಮೇಲೆ ಬಂದಿದ್ದಾನೆ ಇನ್ನೂ ಮಲಗಿದೆಯಲ್ಲ ಮಲಗೋಕ್ ತಂದಿಲ್ಲ ನಿನ್ನ 500 ರೂಪಾಯಿ ಕೊಟ್ಟಿದೀವಿ 500 ರೂಪಾಯಿ ರಾತ್ರಿ ಪೂರ ಆ ಕೌಡಿ ಮಲ್ಲನ ಜೊತೆ ಕಾಲ ಕಳೆದೆ ಅವನ್ನ ಬೇಗ ಹೊರಗಾಕಿದ್ರೆ ಬೇರೆ ಗಿರಾಕಿಗಳು ನಿನಗೋಸ್ಕರ ಕಾಯ್ತಾ ಇದ್ರು ಏನೇ ಲಕ್ಷ್ಮಿ ಬರುವಾಗ ಎರಡೂ ಕೈಯಲ್ಲಿ ಬಳಕೋಬೇಕು ಕಣೆ ಬಳಕೋಬೇಕು ಆ ಪಕ್ಕದ ಮನೆ ಲೀಲನ್ ನೋಡು ಒಂದ ರಾತ್ರಿಗೆ ನಾಲ್ಕೈದು ಜನ ಗಿರಾಕಿಗಳ ಜೊತೆ ಇರ್ತಾಳೆ ನೀನು ಬಂದ ಎಷ್ಟು ದಿನ ಆಯ್ತು ಏಯ್ ನೀನು ಇನ್ನು ಪತಿವ್ರತೆ ಅಂತ ತಿಳ್ಕೊಂಡಿದ್ಯಾ ಏನೇ ಆ ಕಣ್ ಕಣ್ ಬಿಟ್ಕೊಂಡು ನೋಡ್ತೀಯಾ ಹೋಗು ಬೇಗ ಹೋಗಿ ಪೂಜೆಗೆ ರೆಡಿ ಮಾಡು ಹೋಗಿ ಇವತ್ ನೋಡ್ತೀನಿ ನಾನು ಹೇಳ್ದ ಕೇಳಿದ್ಲೋ ಸರಿ ಹೋಯ್ತು ಇಲ್ಲ ಅಂದ್ರೆ ಮೂರ್ ನಾಲ್ಕು ಜನ ಪೋಲಿಗಳನ್ನ ಒಳಗೆ ಪುಕ್ಸಟ್ಟೆ ಬಿಟ್ಟು ಮೈಕೈ ಮೆತ್ತಗೆ ಮಾಡಿಸ್ತಾ ಇದ್ರೆ ನನ್ನ ಹೆಸರು ಚಂಪಾಬಾಯಿನೇ ಅಲ್ಲ ಯಾವ ತಪ್ಪಾಗಿ ನನಗೆ ಶಿಕ್ಷೆ ಕೊಡ್ತಾ ಇದೀಯ ಪ್ರತಿಯೊಂದು ರಾತ್ರಿಯೂ ಮಾರಾಟವಾಗಿ ಈ ಜೀವ ಅನ್ನೋದು ಹೋಗಿದೆ ಇನ್ನು ಸ್ವಲ್ಪ ಉಸಿರಿದೆ ಅದನ್ನು ನೀನೆ ತಗೊಂಡು ಈ ನರಕದಿಂದ ನನ್ನ ಪಾರ್ ಮಾಡಮ್ಮ ಈ ನರಕದಿಂದ ನನ್ನ ಪಾರ್ ಮಾಡಮ್ಮ ಪ್ರತಿದಿನ ನನ್ನ ಕಣ್ಣೀರಿಂದ ನಿನ್ನ ಪಾದ ತೊಳಿತಾ ಇದ್ದೀನಿ ಆದ್ರೆ ಆ ಕಣ್ಣೀರೇ ನನಗೆ ಪೊಳ್ಳಾಗಿದೆ ಅಮ್ಮ ಇನ್ನು ಈ ಅಬಲಿಯಲ್ಲಿ ಸಹಿಸೋ ಶಕ್ತಿ ಇಲ್ಲ ಸಹಿಸೋ ಶಕ್ತಿ ಇಲ್ಲ ದೇವ್ರೆ ನನ್ನ ತಂಗಿಗೆ ಹೇಗಾದ್ರೂ ಮಾಡಿ ದೇವದಾಸಿ ಆಗ್ದಂತೆ ನೋಡ್ಕೊಂಬ ನನ್ನ ಗತಿ ಖಂಡಿತ ಬರಬಾರ್ದು ಖಂಡಿತ ಬರಬಾರ್ದು ಖಂಡಿತ ಬರಲೇಬಾರ್ದು Thank you.
जया निको अयो नडी कूदल कितकोबरता है स्वल्प कूदको निन्त्रताड़ी जया ताने नानु बॉम्बे हो परीक्षे अरे हुच्चुड़गे स्वल्प दिन मट्टक ताने परीक्षे मुगद कूडले वापस बंदी नमिद्र परिचय नम्मन्न प्रेम पाशदल्ली बंधिसिदे निम्मन्नागले नन्न कैल जीवन माडोकागल्ल नंदु अदे परिस्थिति जया ಆದ್ರೆ ನಾನು ಹೋಗಲೇಬೇಕು ಬಂಬಾಯಿಗೆ ಹೋದ್ಮೇಲೆ ನಿಮ್ಮ ಅಕ್ಕನ ಹುಡುಕೋ ಪ್ರಯತ್ನ ಖಂಡಿತ ಮಾಡ್ತೀನಿ ರಾಮು ವಿನೋದಿಗೆ ನನ್ನ ಕರೆದೆ ಅಂತ ಹೇಳು ಹಾಗೆ ಸಮ ವಿನೋದ್ ಮರಿಬೇಡಿ ನೀವೇ ನನ್ನ ಜೀವದ ಉಸಿರಾಗಿದ್ದೀರಾ ಜಯ ನನ್ನ ಹೃದಯದ ಒಂದೊಂದು ಬಡಿತದಲ್ಲೂ ನೀನೇ ತುಂಬಿದೆ ಅನ್ನೋದು ಮರಿಬೇಡ ಚಿಕ್ಕಣ್ಣರೇ ನಿಮ್ಮನ್ನ ದೊಡ್ಡಣ್ಣರ ಬರ ಕೇಳಿದ್ರು ಹೌದಾ ನೀನ್ ನಡಿ ನಾ ಬರ್ತೀನಿ ಸರಿ ದನಿ ವಿನೋದ್ ದೊಡ್ಡಣ್ಣಯವರು ನಮ್ಮನ್ನ ನೋಡಿದ್ರೇನೋ ನೀನ್ ಯಾಕೆ ಹೆದರ್ತೀಯ ನಿನ್ನ ಜೊತೆ ನಾನಿಲ್ವಾ ನಾಳೆ ಬೆಳಗ್ಗೆ ಹೋಗಕ್ಕೆ ಮುಂಚೆ ನಿನ್ನ ನೋಡ್ತೀನಿ ಸರಿನಾ ಓಣ फैल कारण लीड सर दें रामु रात्रि लेट आगे बर्तीनि अवळु हेळ्बिडु हेळ्तीनि अण्णा ನನ್ನ ಕರೆದ್ರಾ ಹೌದು ಬರೋದ ಯಾಕೆ ಇಷ್ಟು ಲೇಟ್ ಆಯ್ತು ಅದು ಅದು ನಾನು ಜಯನ್ ಜೊತೆ ಮಾತಾಡ್ತಾ ಇದ್ದೆ ಜಯ ಯಾವ ಜಯ ಅವಳೆ ಆ ದೇವದಾಸಿ ಪಾರ್ವತಿ ತಂಗಿ ಯಾರು ಆ ಕೆಟ್ಟ ಹುಡುಗಿನೇ ಅಲ್ಲ ಆಕೆ ಮುಕ್ತ ಹುಡುಗಿ ಅವಳು ದೇವದಾಸಿ ಮಗಳು ಯಾವ ರಕ್ತದಲ್ಲಿ ನೂರಾರು ಚರಂಡಿಗಳ ದುರ್ವಾಸನೆ ಇದೆಯೋ ಅಂತವಳು ಮುಗ್ಧ ಹೇಗಾದಳು ಚರಂಡಿಯ ದುರ್ವಾಸನೆ ಅವಳ ರಕ್ತದಿಂದ ಬರೋದಿಲ್ಲ ಏನು ಅರಿಯದ ಹುಡುಗಿರನ್ನ ದೇವದಾಸಿಯರನ್ನಾಗಿ ಮಾಡಿ ಅವರು ಬಾಳ್ನೆ ಹಾಳು ಮಾಡ್ತಾರಲ್ಲ ಅಂತೋ ರಕ್ತದಿಂದ ಬರೋದು ನಿಜ ಹೇಳ್ತೀನಿ ಅಣ್ಣ ಸಂಪ್ರದಾಯ ಇದೇ ರೀತಿ ಮುಂದುವರೆದ್ರೆ ದೇವರು ಈ ಜಗತ್ತಿನಿಂದನೇ ತೊಲಗೋಬೇಕಾದ್ರೆ ಶಾಸ್ತ್ರ ಪುರಾಣಗಳ ಶಬ್ದಗಳೇ ಬದಲಾಗಬೇಕಾದ್ರೆ ಇದುವರೆಗೂ ದೇವರು ಮನುಷ್ಯನ ಪ್ರಶ್ನಿಸ್ತಾ ಇದ್ದ ಆದರೆ ಮುಂದೆ ಮನುಷ್ಯ ದೇವರನ್ನೇ ಪ್ರಶ್ನಿಸೋ ಕಾಲ ಬರಬಹುದು ವ್ಯರ್ಥ ಮಾತಾಡಬೇಡ ಇದರಲ್ಲಿ ಮನತನದ ಗೌರವದ ಪ್ರಶ್ನೆ ಅಡಗಿದೆ ಅದನ್ನ ನೀನು ಮಣ್ಣುಗೂಡಿಸೋದು ಬೇಡ ಬರ್ಜೀವಿಗಳ ಸಹವಾಸದಿಂದ ನಮ್ಮ ಮನೆತನದ ಮರ್ಯಾದೆ ಕಡಿಮೆ ಆಗೋದಿಲ್ಲ ಅಣ್ಣ ಆದರೆ ದೇವರ ಹೆಸರಿನಲ್ಲಿ ಮುಗ್ಧ ಜನರನ್ನ ಸಿಲುಕಿಸಿ ಅವರ ಸರ್ವಸ್ವವನ್ನೇ ಹಾಳು ಮಾಡ್ತಾರಲ್ಲ ಅಂತವರಿಂದ ಮಾತ್ರ ನಮ್ಮ ಮನೆತನದ ಮರ್ಯಾದೆ ಖಂಡಿತವಾಗಿಯೂ ಕಡಿಮೆ ಆಗುತ್ತೆ ಮೂರ್ಖ ಉಪದೇಶ ಬೇಡ ಇದು ಆದಿ ಕಾಲದಿಂದ ಬಂದಿರೋ ಪದ್ಧತಿ ಅದಕ್ಕೆ ಅಡ್ಡಿ ಬರೋ ಪ್ರಯತ್ನ ಮಾಡಬೇಡ ಚಾರಿಟಿ ಮನೆಯಿಂದಲೇ ಪ್ರಾರಂಭ ಆಗ್ತದೆ ಅಣ್ಣ ಬಾಯಿ ಮುಚ್ಚು ನಮ್ಮ ಮನೆತನದ ಇತಿಹಾಸದಲ್ಲಿ ಇಲ್ಲಿವರೆಗೂ ನಾವು ತಲೆ ತಗ್ಗಿಸುವಂತ ಯಾವ ಘಟನೆನೂ ನಡೆದಿಲ್ಲ ಮನುಷ್ಯ ಮನುಷ್ಯನ ಅರ್ಥ ಮಾಡ್ಕೊಂಡ್ರೆ ಮನೆತನಕ್ಕೆ ಏನು ಕೇಳ್ಕೊ ಶಟ್ ಅಪ್ ಅಣ್ಣ ಒನ್ ಔಟ್ ಗೆಟ್ ಔಟ್ ಸ್ವಲ್ಪ ದಿನ ಮಾತ್ರ ಜಯ ಪರೀಕ್ಷೆ ಮುಗಿದ ತಕ್ಷಣ ಬಂದ್ಬಿಡ್ತೀನಿ ನಾವಿಬ್ರು
ಇಷ್ಟು ಬೇಗ ದೂರ ಆಗಬಹುದು ಅಂತ ನಾನು ಅನ್ಕೊಂಡಿರಲಿಲ್ಲ. ವಿನೋದ್, ನೀವು ನನ್ನ ಮನಸ್ಸಿನ ಆನಂದವನ್ನ ನನ್ನ ನಗೆಯನ್ನ ತಗೊಂಡು ಹೋಗ್ತಾ ಇದ್ದೀರಾ. ಅದಿಂಥ ಅಶುಭ ಗಳಿಗೆಯಲ್ಲಿ ನಮ್ಮಿಬ್ಬರ ಪರಿಚಯವಾಯಿತು. ಇಲ್ಲ ಜಯ, ಅದು ಅಶುಭ ಗಳಿಗೆ ಅಲ್ಲ, ನಮ್ಮಿಬ್ಬರನ್ನು ಕೂಡಿಸಿದ ಶುಭಗಳಿಗೆ. ದೇವರ ಆಶೀರ್ವಾದ ಇರುವಾಗ ಅದು ಶುಭಗಳಿಗೆನೆ. ಇಲ್ಲಿ ನಾನು ಒಬ್ಬಳೆ ಇರೋಕೆ ಭಯ ಆಗ್ತಾ ಇದೆ. ಯಾಕೆ, ಯಾಕೆ ಭಯ? ಅಕಸ್ಮಾತ್ ನೀವು ಸರಿಯಾದ ಸಮಯಕ್ಕೆ ಬರಲಿಲ್ಲ ಅಂದ್ರೆ ಈ ಊರಿನ ಜನರು ನನ್ನ ದೇವದಾಸಿಯಾಗಿ ಮಾಡಿಬಿಡ್ತಾರೆ. ಇಲ್ಲ ಇಲ್ಲ, ಹಾಗಾಗಲ್ಲ. ದೇವಿ ಜಾತ್ರೆ ಮುಗಿಯೋದಕ್ಕೆ ಮುಂಚೆನೆ ಬಂದ್ಬಿಡ್ತೀನಿ, ಹಾಗಂತ ವಚನ ಕೊಡ್ಲಾ? ನಿಜವಾಗ್ಲೂ? ನಿಜವಾಗ್ಲೂ ಕೊಡ್ತೇನೆ. ಏನಪ್ಪ? ನಮಸ್ಕಾರ ಧ್ವನಿ. ರಿಪೇರಿ ಆಯ್ತಾ? ಆಯ್ತು ಧ್ವನಿ. ಸೌಕರ್ಯ ಚಿಕ್ಕತಳಿಯರು ಹುಡುಗಿ ಜೊತೆ ತೋಟದಲ್ಲಿದ್ದಾರೆ. ನೀನು ನರ್ಮದನ ಪಂಚಾಯತಿ ಕರ್ಸು. ಆಗ್ಲಿ ಸೌಕರ್ಯ. ಸಾವುಕಾರ, ತಾವು ನನ್ನನ್ನ ಬರೋಕ್ ಹೇಳಿದ್ರ? ಏ ಮುದ್ಕಿ, ನಿನ್ನ ಮಗಳಿಗೆ ಸರಿಯಾದ ಬುದ್ಧಿ ಹೇಳು, ಇಲ್ದೆ ಹೋದ್ರೆ ಅವಳನ್ನ ನಾನು ನಾಯಿ ಬಾಯಿ ಕೊಡ್ಬೇಕಾಗತ್ತೆ. ಹಾಗನ್ಬೇಡಿ ಸಾವುಕಾರ್ರೆ, ನಮ್ಮಂತ ದೇವದಾಸಿಯರ ಉಡಿಯನ್ನು ಪ್ರಸಾದದಿಂದ ತುಂಬಿದವರು ನಿಮ್ಮಂತ ಮಹಾನ್ ವ್ಯಕ್ತಿಗಳೇ ಅಲ್ಲವೇ? ಏನೂ ಗೊತ್ತಿಲ್ಲದವಳಂತೆ ಸೋಗು ಮಾಡಬೇಡ. ಅವಳಿಂದ ಏನ್ ಅಪರಾಧ ಆಗಿದೆ ಅಂತ ಹೇಳಿ. ನೀನು ನಿನ್ನ ಎದೆ ಹಾಲನ್ನು ಯಾರಿಗೆ ಉಣಿಸಿರುವೆ? ಅದನ್ನು ಎಲ್ಲಿಡಬೇಕು? ಪಾದದಲ್ಲಿ ಪ್ರಭು. ಹಾಗಾದ್ರೆ ತಲೆ ಮೇಲೆ ಕೂತ್ಕೋಬೇಡ ಅಂತ ನಿನ್ನ ಮಗಳಿಗೆ ಹೇಳು. ನನ್ನ ಮಗಳು ಅಂತ ತಪ್ಪೇನ್ ಮಾಡಿದಾಳೆ ಹೇಳಿ ಪ್ರಭು. ಹಣ ಏನ್ ಹೇಳ್ತಿದ್ದೀರಿ ಪ್ರಭು? ಇಂಥ ಅಪರಾಧವನ್ನ ಹೊರಸ್ಬೇಡಿ ಹೊಡೆಯಿರಿ. ನಮ್ಮ ಗರ್ಭದಲ್ಲಿ ಪುಣ್ಯವನ್ನು ಬೆಳೆಸಿದ್ದೇವೆ ವಿನಃ ಪಾಪವನ್ನಲ್ಲ. ಈ ವೈಭವ ಸಂಪತ್ತುಗಳು ನಿಮ್ಮಂಥವ್ರಿಗೆ ಶೋಭಿಸುತ್ತವೆ, ಅವನ್ನ ನಮ್ಮಂಥವರು ನೋಡೋದು ಕೂಡ ಪಾಪ. ಪಾಪ? ನಾನೇನು ಹೇಳೋದಿಲ್ಲ. ತೋಟಕ್ಕೋಗಿ ನೀನೇ ಕಣ್ಣಾರ ನೋಡಿ ತೀರ್ಮಾನ ತಗೋ, ಇಲ್ಲಾಂದ್ರೆ ಜಮುನಾಳಿಗೆ ಬಂದ ಗತಿ ನಿನ್ನ ಮಗಳಿಗೂ ಬರುತ್ತೆ. ತಿಳಿತೇನೋ? ಸೌಕರ್ಯ ನೀವು ಎದರ್ಬೇಡ್ರಿ, ನರ್ಮದ ತನ್ನ ಮಗಳ ಕೈ ಕಾಲು ಕಟ್ಟಿ ಕೋಣೆ ಒಗದಾಡ್ರಿ, ನಾನು ಕಂಡ ನೋಡಿ ಬಂದೀನ್ರಿ. ಒಳ್ಳೇದಾಯ್ತು, ಸಾಮಾನುಗಳ ಕಾರ್ನಲ್ಲಿ ಇಡು. ಆಗ್ಲಿ ಸೌಕರ್ಯ. ಹಿಂಡಿ ಇದೆ, ರೈಲಲ್ಲಿ ತಿನ್ನು. ಏನಾಗಿದೆ ವಿನೋದ್? ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಏನೋ ಒಂಥರ ಇದೆಯಲ್ಲ, ಏನಂತ ಯೋಚನೆ? ಏನೋ ಅದಕ್ಕೆ ಬಾಂಬೆಗೆ ಹೋಗಕ್ಕೆ ಮನಸ್ಸೇ ಇಲ್ಲ. ವಿನೋದ್, ನೀನು ದೇವದಾಸಿ ಪದ್ಧತಿ ತಡೆಯೋ ಬಗ್ಗೆ ಚರ್ಚೆ ಮಾಡಿದ್ಯಲ್ಲ, ನಿನ್ನ ಅಭಿಪ್ರಾಯ ಸರಿ ಅನ್ಸುತ್ತೆ. ಈ ಪದ್ಧತಿನ ನಿಲ್ಲಿಸಲೇಬೇಕು. ಈ ಬಗ್ಗೆ ನನ್ನ ಸರ್ಕಾರಿ ಅಧಿಕಾರಿಗಳ ಜೊತೆ ಮಾತಾಡ್ತೀನಿ, ನಿನ್ನ ಬಗ್ಗೆ ನನಗೆ ಹೆಮ್ಮೆ ಅನ್ಸುತ್ತೆ. ನಿಜವಾಗ್ಲೂ ಅಣ್ಣ, ನಿನ್ ಪಡೆದ ನಾನೇ ಪುಣ್ಯವಂತ. ಇರ್ಲಿ ಇರ್ಲಿ, ಬೇಗ ರೆಡಿ ಆಗು, ಟ್ರೈನಿ ಟೈಮ್ ಆಯ್ತು, ನಾನು ಸ್ಟೇಷನಿಗೆ ಬರ್ತೀನಿ. ಹ್ಮ್, ಸರಿ ಅಣ್ಣ. ನಿಮ್ಮಮ್ಮಂಗ್ ಸ್ವಲ್ಪನೂ ಕರ್ಣ ಇಲ್ಲ ಕಣೆ, ಮಕ್ಕಳಿಗೆ ಯಾರಾದ್ರೂ ಈ ತರ ಹೊಡಿತಾರಾ? ವಿನೋದನ್ಗೋಸ್ಕರ ಈ ತರ ಹೇಳ್ತೀನದ? ಏಟಷ್ಟೇ ಯಾಕೆ, ವಿನೋದನ್ಗೋಸ್ಕರ ಪ್ರಾಣ ಕೊಡಕ್ಕೂ ಸಿದ್ಧ. ನಿನಗೆ ಗೊತ್ತಿಲ್ಲ ಜಯ, ಈ ಸಾವುಕಾರು ಕೇವಲ ಹಣ ನೋಡ್ತಾರೆ ಹೊರತು ನಮ್ಮಂತ ಬಡವ್ರ ಮನ್ಸಿನಲ್ಲ.
ಇಲ್ಲ ಇಲ್ಲ ವಿನೋದ್ ಅಂತವರಲ್ಲ ಅವರು ನನಗೆ ಮೋಸ ಮಾಡಲ್ಲ ಅಲ್ಲದೆ ನನ್ನ ಅಕ್ಕನ ಹುಡುಕ್ತೀನಿ ಅಂತ ವಚನ ಕೊಟ್ಟಿದ್ದಾರೆ ಅವರು ನನಗಾಗಿ ಇದ್ದಾರೆ ಅದೆಲ್ಲ ಸರಿ ನೀನು ಒಂದಲ್ಲ ಒಂದು ದಿವಸ ದೇವದಾಸಿ ಆಗಲೇಬೇಕಲ್ಲ ಇಲ್ಲ ಇಲ್ಲ ವಿನೋದ್ ಅವರು ನಾನು ದೇವದಾಸಿ ಆಗೋದನ್ನ ವಿರೋಧಿಸ್ತಾರೆ ಒಂದು ವೇಳೆ ಊರ್ನವರು ಒತ್ತಾಯ ಮಾಡಿದ್ರು ಅಂದ್ರೆ ನಮ್ಮ ತಾಯಿ ಸಂತೋಷಕ್ಕೋಸ್ಕರನಾದರೂ ನಾನು ದೇವದಾಸಿ ಆಗ್ತೀನಿ ಆದ್ರೆ ನನ್ನ ರೋಮ ರೋಮಗಳಲ್ಲೂ ವಿನೋದ್ ಇರ್ತಾರೆ ನನ್ನ ಮೇಲೆ ಯಾರಿಗೂ ಅಧಿಕಾರವಿಲ್ಲ ಒಂದು ವೇಳೆ ಹಾಗೇನಾದರೂ ಆದ್ರೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಈ ಕಡೆ ತಿರುಗಮ್ಮ ನಿಮ್ಮ ಯಜಮಾನ ಎಲ್ಲಿ ಕೆಲಸ ಮಾಡ್ತಾರಮ್ಮ ಅಂಥದ್ದೇನಿಲ್ಲ ನೀವು ತಾಯಿ ಆಗ್ತೀರಿ ಏನಾಯ್ತು ಅಂಥ ವಿಷಯ ಏನಿಲ್ಲ ನಿಮ್ ಸೊಸೆ ಗರ್ಭಿಣಿ ಒಳ್ಳೇದು ನಮಸ್ಕಾರ ನಮಸ್ಕಾರ ಹೇಳ ಮೇಲೆ ಶ್ರೀನಾಲಿ ನಾನ್ ಎಷ್ಟೇ ಸಲ ಹೇಳಿದ್ದೀನಿ ಜಾಗೃತಿಯಾಗಿರು ಜಾಗೃತಿಯಾಗಿರು ಕುಟುಂಬ ಯೋಜನೆ ಪಾಲಿಸ್ಕೊಂಡ್ ಬಾ ಅಂತ ನೀನು ಕಡೆವರೆಗೂ ನನ್ನ ಮಾತು ಕೇಳಲಿಲ್ಲ ನಿನ್ನ ನಂಬಿ ಆ ಸರಿತನ್ನು ಕೂಡ ಮನೆಯಿಂದ ಹೊರಗಾಗ್ತೆ ನೀನು ಕೊಟ್ಟಿರೋ 500 ರೂಪಾಯಿಗೆ ಬಟ್ಟೆ ಸಹ ಉಟ್ಲಿಲ್ಲ ನಿನ್ನ ಹೊಡಿಬೇಡ್ವಾ ನಿನಗೆ ಇರು ಈ ಕ್ಷಣ ರಸ್ತು ಮಾತ್ರ ಹೋಗ್ತೀನಿ ಇರು ಪಾಪಿ ಏನ್ ಇಷ್ಟು ಕಡಿಮೆ ದುಡ್ಡ ನನ್ ಪರ್ಮನೆಂಟ್ ಗಿರಾಕಿ ಅಲ್ವಾ ಇಲ್ಲಿ ಅಡ್ಜಸ್ಟ್ ಮಾಡ್ಕೋ ಸರಿಯಾಗಿ ಎಣಿಸ್ಕೋರುಸ್ತು ಹಲೋ ಹಲೋ ಏನ್ ಚಂಪಾಬಾಯಿ ವಾರಕ್ಕೆ ಎರಡ್ ಸಲ ಸುತ್ತಾ ಇದೆಯಲ್ಲ ಹುಡುಗಿಯರ್ ಹಾಸ್ಟೆಲ್ ಶುರು ಮಾಡಿದ್ಯೇನು ಏನ್ ವಿಷಯ ಹಾ ಈಗ ನಾನೇ ಸ್ವತಃ ಹಾಸ್ಟೆಲ್ ಭರ್ತಿ ಆಗ್ಬೇಕು ಅಂತ ಮಾಡಿದೀನಿ ಕೇಳಿದ್ಯಾ ಹೀರಾಬಾಯ್ ಅರೆ ಚಂಪಾಬಾಯ್ ನಿನ್ಗುಳ್ದಿರೋದು ಎರಡೇ ಹಾಸ್ಟೆಲ್ ಒಂದು ಮುದುಕರ ಹಾಸ್ಟೆಲ್ ಇನ್ನೊಂದು ಯಾಮದೂತ್ರ ಹಾಸ್ಟೆಲ್ ತಮಾಷೆ ಮಾಡ್ಬೇಡ ರುಸ್ತುಂ ಈಗ ನಾನು ಪೂರ ದಿವಾಳಿ ಆಗಿದ್ದೀನಿ 500 ರೂಪಾಯಿ ಕೊಟ್ಟ ಹುಡುಗಿನ ಕೊಂಡ್ಕೊಂಡು ನಾನು ಕೆಟ್ಟೆ ಅವಳು ಈಗಲೇ ಬಸರಿ ಆಗಿದ್ದಾಳೆ ಅವಳನ್ನ ನಂಬಿ ಆ ಸರಿತನ್ನು ನಾನು ಅರ್ಧ ರೇಟಿಗೆ ಮಾರ್ಬಿಟ್ಟೆ ಈಗ ನನ್ನ ಬಿಸ್ನೆಸ್ಗೆ ಬೀಗ ಬಿದ್ದಿದೆ ಬೀಗ ಅದಕ್ಕೆ ಯಾಕೆ ಬೀಗ ಹಾಕ್ತೀಯ ಚಂಪಾ ಬಾಯ್ ಚಿಲ್ಲರೆ ಗಿರಾಕಿಗಳನ್ನ ನೀನೇ ಸುಧಾರಿಸ್ಕೋ ಅದಕ್ಕೋಸ್ಕರ ನಿನ್ನ ಹತ್ರ ಬಂದಿದ್ದೀನಿ ಎಲ್ಲ ಇವಳ ನೀನು ನನಗೆ ಕೈ ಹಾಕ್ದಲ್ಲ ನೋಡ್ರಿ ರುಸ್ತುಂ ಇದು ತಮಾಷೆ ಮಾಡೋ ಹೊತ್ತಲ್ಲ ನೀನ ಎರಡು ಹುಡುಗಿರ್ನ ನನ್ನ ಜೊತೆ ಕಳಿಸು ಆ ದರಿದ್ರ ಅಂತಂದು ಇಲ್ಲೇ ಬಿಸಾಕ್ತೀನಿ ಏಯ್ ಇವ್ರ ವ್ಯವಹಾರ ಮುಗ್ದು ಹೋಗಿದೆ ಇವ್ರನ್ನ ನಾನ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಇನ್ನೊಬ್ಬರು ವ್ಯಾಪಾರದಲ್ಲಿ ಕೈ ಹಾಕಬಾರದು ಚಂಪಾ ಬಾಯ್ ನಮ್ದು ಪ್ರಾಮಾಣಿಕ ವ್ಯವಹಾರ ನೀನ್ ಯಾಕೆ ಚಿಂತೆ ಮಾಡ್ತಿ ನಾಳೆ ಬರೋ ಲಾಟ್ನಲ್ಲಿ ಒಳ್ಳೆ ಹುಡುಗಿ ಕೊಡ್ತೀನಿ ಸರಿ ಒಳ್ಳೆ ಹುಡುಗಿರ್ನ ಕಳ್ಸ್ಕೊಡ್ತೀಯ ತಾನೇ ಹ್ಮ್ ಖಂಡಿತ ನಾನ್ ಬರ್ತೀನಿ ಅಂದ ಹಾಗೆ ಆ ಹುಡುಗಿನ ಕಳಿಸು ಕಳಿಸ್ತೀನಿ ಹ್ಮ್ ನಾನು ಇನ್ನು ಯಾವ ಕಲ್ಲಿನ ಮೂರ್ತಿ ಕೈ ಮುಗಿಲಿದೇವ್ರೆ ಹೇಳು ಹೇಳು ನನ್ನ ಈ ನರಕದಿಂದ ಪಾರ್ ಮಾಡು ದೊಡ್ಡ ಪತಿವ್ರತೆನೆ ನೀನು ಹೇಳ ಮೇಲೆ ನನ್ ಮನೆ ದೇವ್ರ ಮುಂದೆ ಕುತ್ಕೊಂಡು ಯಾಕೆ ತಲೆ ಚಿಕ್ಕತಾ ಇದ್ಯಾ ಮೊದ್ಲು ಗಂಟು ಮೊಟ್ಟೆ ಇನ್ ಸ್ವಲ್ಪ ಹಾಕು
ರುಸ್ತಂ ವಿಚಾರಿಸ್ಕೊಳ್ಳ ಪಾರ್ವತಿ ಕತ್ತೆ ಚಂಪಾಬ ಹೇಳ್ದಂಗ ಯಾಕೆ ಕೇಳೋದಿಲ್ಲ ನಮ್ಮ ಆತ್ಮೀರ ಹುಡುಗಿರ ಗತಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ತೋರ್ಸಿನ ತಾಳ ಏಯ್ ಹೇಳ್ಕೊಂಡು ತೋರ್ಸ್ರೆ ಅವಳಿಗೆ ನಿಮ್ಮ ಕಾಲಿಗೆ ಬಿದ್ದು ಕೇಳ್ಕೊತೀನಿ ನನಗ್ ದಯೆ ತೋರಿಸಿ ನನಗ್ ಕರುಣೆ ತೋರಿಸಿ ಬೇಕಾದ್ರೆ ನಿಮ್ ಕೈಯಾರೆ ವಿಷ ಕೊಟ್ಬಿಡಿ ಕುಡಿದು ನನ್ನಂತ ಸಾಯ್ತೀನಿ ಸಾಯ್ತೀನಿ ದಯೆ ಕರುಣೆ ಈ ರುಸ್ತಮನ ನಾಲ್ಕು ಗೋಡೆಗಳ ಮಧ್ಯೆ ಪ್ರವೇಶನೇ ಇಲ್ಲ ದಯೆ ಅನ್ನೋದು ಯಾವ ರಾಕ್ಷಸನ ಹೆಸರು ಅಂತ ನನಗೂ ಗೊತ್ತಿಲ್ಲ ನಮ್ ಕಡೆಯವ್ರಿಗೂ ಗೊತ್ತಿಲ್ಲ ನನ್ನ ಇಲ್ಲಿಂದ ಉಳಿಸಿ ಅಮ್ಮ ನನ್ನ ಈ ಶಿಕ್ಷೆ ಅಂತ ಉಳಿಸಿ ಅಮ್ಮ ಕಾಪಾಡಮ್ಮ ಅಮ್ಮ ನಿಮ್ ತಾಯಿ ನನ್ನ ಮೇಲೆ ಕಠೋರಾಗ್ಬೇಡಿ ನಿಮಗ್ ಜನ್ಮ ಕೊಟ್ಟಿದ್ದು ಒಂದ್ ಹೆಣ್ಣೆ ಅಲ್ವಾ ನನ್ನ ಹೊಟ್ಟೆಯಲ್ಲಿ ಮಗು ಬೆಳೀತಾ ಇದೆ ದೇವರು ಈಗಾಗ್ಲೇ ನನ್ನ ಹಣೆ ಬರಹ ನಾಯಿ ನರಿಗಳಿಗೆ ಹರಿದು ಹಂಚ್ಬಿಟ್ಟಿದ್ದಾರೆ ಈ ನನ್ನ ದೇಹನಾದ್ರೂ ಉಳಿಸಿ ನನ್ನ ಪಾಡಿಗೆ ಬಿಡಿ ನನ್ನ ದಯವಿಟ್ಟು ಬಿಟ್ಬಿಡಿ ನೀವು ಗಂಡಸರು ಗಂಡಸರಾಗಿ ಒಂದ್ ಹೆಣ್ಣಿನ ರಕ್ಷಣೆ ಮಾಡೋದು ನಿಮ್ ಕರ್ತವ್ಯ ಅಲ್ವಾ ದಯವಿಟ್ಟು ಬಿಟ್ಬಿಡಿ ಬಿಟ್ಬಿಡಿ ಬಿಡಿ ಹುಡುಗಿ ಕೆಲ್ಸಕ್ಕೆ ಬಾರ್ ನೀನ್ ಮಾತಿನಿಂದ ಇರುಸ್ತಮನ ಕಾಯ್ದೆ ಎಂದು ಬದಲಾಗೋದಿಲ್ಲ ಏ ರಹಮಾನ್ ಹೇಳ್ಕೊಂಡು ಹೋಗೋ ಇವಳ ಇವಳು ಕಟ್ಟಾಕಿ ಮೂರ್ನಾಲ್ಕು ನಾಯಿ ಬಿಡಿ ಇಲ್ಲ ಹಾಗ್ ಮಾಡ್ಬಿಡಿ ನನ್ನ ದಯವಿಟ್ಟು ಹಾಗ್ ಮಾಡ್ಬಿಡಿ ನನ್ನ ನೀನು ಇಲ್ಲಿಂದ ತಪ್ಪಿಸ್ಕೊಂಡು ಈ ಊರ್ನಲ್ಲೇ ಇರ್ಬೇಡ ಯಾಕೆಂದ್ರೆ ರುಸ್ತಂದಾದ ಕಡೆಯವರು ಎಲ್ಲಾ ಕಡೆ ತಿರುಗ್ತಿರ್ತಾರೆ ಹೌದು ಬೇಗ ಅಣ್ಣ ನಿನ್ನ ಉಪಕಾರ ನನ್ನ ಸಾಯೋವರೆಗೂ ಮರೆಯೋದಿಲ್ಲ ಅಯ್ಯೋ ಅದೆಲ್ಲ ಇರ್ಲಿ ಬೇಗ ನಡಿ ಅಣ್ಣ ಇವರನ್ನು ಇಲ್ಲಿಂದ ಪಾರ್ ಮಾಡ್ತೀಯಾ ಮಾಡ್ತೀನಿ ಅಣ್ಣ ರಾಮತಾತ ಬಾಂಬೆಯಿಂದ ರೈಲು ಯಾವಾಗ ಬರುತ್ತೆ ಗೊತ್ತಿಲ್ಲಮ್ಮ ಎರಡು ದಿನದಿಂದ ಯಾವ ಟ್ರೈನು ಬಂದಿಲ್ಲ ಮುಂಬೈನಲ್ಲಿ ವಿಪರೀತ ಮಳೆಯಂತೆ ಅಲ್ಲಿಂದ ಯಾವ ಟ್ರೈನು ಹೊರಟಿಲ್ವಂತೆ ದಾರಿ ಯಾವಾಗ ಸರಿ ಹೋಗುತ್ತೋ ನೋಡ್ಬೇಕು ಏ ನರ್ಮದ ನಾಳಿನ ಉತ್ಸವದಲ್ಲಿ ನಿನ್ ಮಗಳನ್ನ ದೇವದಾಸಿ ಮಾಡ್ಬೇಕಂತ ಊರಿನ ಪ್ರಮುಖರೆಲ್ಲ ಹೇಳ್ಕಳಿಸಿದ್ದಾರೆ ಪಂಚರಿಗೆ ಚಿಂತೆ ಮಾಡಬೇಡಿ ಅಂತ ಹೇಳಿ ಇದು ನಮ್ಮ ವಂಶದ ಪದ್ಧತಿ ಎಂಥ ಪರಿಸ್ಥಿತಿ ಇದ್ರು ನನ್ನ ಮಗಳು ದೇವದಾಸಿ ಆಗೇ ಆಗ್ತಾಳೆ ಸರಿ ಹಾಗಾದ್ರೆ ನಾನ್ ದೇವದಾಸಿ ಆಗೋಲ್ಲ ನನ್ನ ಸುಖ ಸಂತೋಷಗಳನ್ನ ಬಲಿ ಕೊಡೋದಿಲ್ಲ ಈಗ ನನಗೆ ದೇವದಾಸಿಯರ ಬಗ್ಗೆ ಎಲ್ಲ ಗೊತ್ತು ಜಯ ನೀನ್ ಈ ತ್ಯಾಗಕ್ಕೆ ಸಿದ್ಧವಾಗಲೇಬೇಕು ಅಮ್ಮ ಈ ಮಾತನ್ನ ನೀನ್ ಹೇಳ್ತಾ ಇದೀಯಾ ನಾನು ದೇವದಾಸಿ ಆದ್ಮೇಲೆ ಇಲ್ಲಿವರೆಗೆ ನಿನಗೆ ಯಜಮಾನ ಅನ್ನಿಸ್ಕೊಂಡವನು ನಾಳೆ ನನಗೂ ಯಜಮಾನ ಆಗ್ತಾನೆ ತಾಯಿ ಮಗಳ ಸಂಬಂಧನೇ ಉಳಿಯೋಲ್ಲ
ಇವರೆಲ್ಲ ನಿಜವಾಗಿಯೂ ದೇವಿ ಮತ್ತೆ ಪೂಜಾರಿಗಳಲ್ಲ, ಕೇವಲ ಹಾಸಿಗೆ ಪೂಜಾರಿಗಳಷ್ಟೇ. ಹಾಗನ್ಬೇಡ ಜಯ, ದೇವಿಗೆ ಕೊಟ್ಟ ವಚನವನ್ನು ಪಾಲಿಸುವುದು ಹಾಗೂ ಭಕ್ತಿಯ ದೀಪವನ್ನು ಬೆಳಗುವುದೇ ನಮಗೆ ಪ್ರಥಮದಲ್ಲಿ ಸಿಕ್ಕ ಉಪದೇಶ. ಈ ದೇಹ ಮತ್ತು ಭಕ್ತಿಗಳಲ್ಲಿ ಯಾವ ಸಂಬಂಧವೂ ಇಲ್ಲ. ಈ ದೇಹ ಕಾಮದ ಆಗರವಾದರೆ ನಮ್ಮ ಧರ್ಮದಲ್ಲಿ ನಮಗೆ ಯಾವ ಪಾಪನೂ ಇಲ್ಲ. ಜಯ, ಇದೆಂಥ ಧರ್ಮ ಅಮ್ಮ? ಯಾವ ಮಂದಿರದಲ್ಲಿ ದೇವರ ಮೂರ್ತಿ ಇರುವುದು ಅಲ್ಲಿಯ ಕಣಕಣವು ಪವಿತ್ರವಾಗಿರುತ್ತೆ. ಭಕ್ತಿ ಭಾವನೆಯ ಬೆಳಕಲ್ಲವೇ ನನ್ನ ಈ ಮನ ಮಂದಿರದಲ್ಲಿ ನನ್ನ ದೇವರಿದ್ದಾರೆ. ಈಗ ನನ್ನ ದೇಹದ ಯಾವ ಅಂಗವನ್ನು ಅಪವಿತ್ರ ಮಾಡಲಾರೆ. ಜಯ, ನಿನ್ನ ಪ್ರಯತ್ನ ವ್ಯರ್ಥವಾದದ್ದು. ಸಮಾಜದೆದುರು ಮೊದಲು ನೀನು ದೇವದಾಸಿ ಆಗಲೇಬೇಕು, ಇದು ಪದ್ಧತಿ. ಆಮೇಲೆ ನಿನಗೆ ಹೇಗಿಷ್ಟನೋ ಹಾಗಿರು. ತಿಳಿತ ಅಮ್ಮ? ಈ ದೇವಿ ಪ್ರಸಾದನ ಕುಡಿ. ಉತ್ಸವದ ಪ್ರಸಾದ ತಂದಿದ್ದೀನಿ. ಹೇಗಿದೆ? ತಾವಂತೂ ಉತ್ಸವದಲ್ಲಿ ಇರಲಿಲ್ಲ. ಅವಳನ್ನ ಅಪಹರಿಸಬೇಕನ್ನೋ ಆಸೆ ಎಲ್ರಿಗೂ ಇತ್ತು. ಕಷ್ಟದಿಂದ ತಪ್ಪಿಸಿ ತಂದಿದ್ದೀನಿ. ಹೌದಾ? ಕಳಿಸು. ಆಗ್ಲಿ ಸೌಕರ್. ನನ್ನ ಹೊರಗ್ ತಳ್ತೀಯ? ಇರು, ಈಗ ನಿನ್ನ ಕೂಡತೀನಿ. ಏಯ್, ಇದಾಗಲ್ಲ. ಏನು ಏನಾಗೋದಿಲ್ಲ, ಜಗತ್ತಲ್ಲೆಲ್ಲ ಆಗ್ತದೆ. ಬಹಳ ರುಚಿಯಲ್ಲ ದೇವಿ ಪ್ರಸಾದ. ಇನ್ನ ಕುರಿಬೇಕು ಅಂತ ಮನ್ಸಾಗ್ತಾ ಇದೆ. ಹೀರಾ
ಮಜ್ಜಿಗೆ ಏಕೆ ನೀನೇ ಹೇಳು ಇಲ್ಲಿ ಬಂದೇಕೆ ಅಂಜಿಕೆ ಏಕೆ ನಾಚಿಕೆ ಏಕೆ ನೀನೇ ಹೇಳು ಇಲ್ಲಿ ಬಂದೇಕೆ ಮುಂಚೆ ಈ ಊರಿಂದ ಹೊರಗಾಕು ತಿಳಿತಾ ಸರಿ ಸೌಕರ್ಯ ಏಯ್ ಗಾಡಿ ನಿಲ್ಸು ಅಮ್ಮ ಒಂದು ನಿಮಿಷ ಯಾರು ತಾವು ನಮ್ಮನೆಗೆ ಏನ್ ವಿಷಯ ನಾನು ಜಯನ ನೋಡ್ಬೇಕು ಅವಳನ್ನ ಮದುವೆ ಆಗ್ಬೇಕು ಅಂತ ನಿಶ್ಚಯಿಸಿದ್ದೀನಿ ಮದುವೆ ಅದು ದೇವದಾಸಿ ಮಗಳೊಂದಿಗೆ ಇದುವರೆಗೂ ಜನರು ಸೂರ್ಯನನ್ನು ಪೂಜಿಸ್ತಾ ಬಂದಿದ್ದಾರೆ ಆದರೆ ಸೂರ್ಯ ಜನರನ್ನಲ್ಲ ನೀವು ನಮ್ಮನ್ನ ತಮಾಷೆ ಮಾಡಬೇಡಿ ದಯವಿಟ್ಟು ನೀವು ನನ್ನ ತಪ್ಪಿಳಿಕೊಡ್ದು ಆ ಸೂರ್ಯನ ಸಾಕ್ಷಿಯಾಗೂ ನಾನು ಜಯನ್ ಪ್ರೀತಿಸ್ತಾ ಇದ್ದೀನಿ ಸೂರ್ಯ ನಾಣೆ ಇಟ್ಟು ಏನು ಪ್ರಯೋಜನ ಇಲ್ಲ ಇಲ್ಲೀಗ ಕತ್ಲಾಯಿತು ಊರ ಪ್ರಮುಖರ ಆಜ್ಞೆ ಪ್ರಕಾರ ಅವಳನ್ನ ದೇವದಾಸಿಯನ್ನಾಗಿ ಮಾಡಾಗೋಯ್ತು ವಿನೋದ ಇದೇ ನಿದ್ದಿಕ್ಕಿದಕ್ಕೆ ಬಂದೆ ನನ್ನ ಕೈಯಿಂದ ಕಟ್ಟಿದ ಪ್ರೇಮ ಮಂದಿರಕ್ಕೆ ಬೆಂಕಿ ಹಚ್ಚಕ್ಕೆ ಬಂದಿದ್ದೀನಿ ಒಬ್ಬ ಅಣ್ಣನು ತನ್ನ ತಮ್ಮನ ಆಶೆ ಆಕಾಂಕ್ಷೆಗಳನ್ನ ಕೊಂದಿದ್ದಕ್ಕೆ ಆ ಉಸಿರಿನಲ್ಲಿ ಬಿಂದವಾಗಿ ಬಂದಿದೆ ಧರ್ಮಾಧಿಕಾರಿಗಳು ಏನೂ ಅರಿಯದ ಮುಗ್ಧ ಅಬಲೆಯರಿಗೆ ಬೆತ್ತಲೆ ಸೇವೆ ಕೊಟ್ಟಿದ್ದಕ್ಕೆ ಧಿಕ್ಕರಿಸಲು ಬಂದಿದ್ದೇನೆ ನೀವು ನನ್ ದ್ರೋಹ ಮಾಡಿದ್ರ ನಿಮಗ್ ಚೆನ್ನಾಗಿ ಗೊತ್ತಿತ್ತು ನಾನ್ ಜಯನ ನನ್ನ ಜೀವನ ಸಂಗಾತಿಯಾಗಿ ಮಾಡ್ಕೊಳ್ತೀನಿ ಅಂತ ನೀವು ನಿಮ್ ಮನೆತನಕ್ಕಾಗೋ ಸೊಸೆನ ವೇಷಾವೃತ್ತಿಗೆ ತಳ್ಳಿದ್ರ ಇಂಥ ಹೀನ್ ಕೆಲಸ ಮಾಡಿದ್ ನಿಮ್ಮನ್ನ ಅಣ್ಣ ಅಂತ ಕರೆಯಕ್ಕೂ ನಾಚಿಕೆ ಆಗತ್ತೆ ಆದ್ರೆ ಒಂದ್ ಮಾತ್ರ ನೆನಪಿರ್ಲಿ ಅವಳು ಎಲ್ಲೇ ಇರ್ಲಿ ಯಾವ್ದೇ ಸ್ಥಿತಿಲಿರ್ಲಿ ಜಯಾನೇ ಈ ಮನೆಗೆ ಸೊಸೆ ಆಗೋದು ನಿಶ್ಚಿತ ಲಕ್ಷ್ಮಿ ಹೋಗ್ಲಿ ಬಿಡು ತನ್ನ ಮಾತು ಉಳಿಸ್ಕೊಳ್ಳಿ ಇನ್ನೇನು ಉಳಿಸ್ಕೋತಾನೆ ನೀವು ಅವನ ಆಸೆ ಆಕಾಂಕ್ಷೆಗಳನ್ನ ನುಚ್ಚುನೂರು ಮಾಡಿದ್ರಿ ನೀವು ಯಾವಾಗ್ಲೂ ನಿಮ್ಮ ಮನೆತನದ ಗೌರವನ ಬಂಧಕ ದರ್ಪದಿಂದಲೇ ಉಳಿಸ್ಕೋತಾ ಬಂದಿದ್ದೀರಾ ಮತ್ತೊಬ್ರು ಸುಖ ದುಃಖ ಅಂತ ತಿಳ್ಕೊಳ್ದೆ ಅವ್ರ ಮನಸ್ಸನ್ನ ನೋಯಿಸಿದ್ದೀರಾ ನಮ್ಮ ಮದುವೆ ಆಗಿ ಇವತ್ತಿಗೆ 12 ವರ್ಷ ಆಯ್ತು ಆದ್ರೂ ಆ ದೇವರು ಇದುವರೆಗೂ ನನಗ್ ತಾಯಿ ಆಗೋ ಭಾಗ್ಯನೇ ಕೊಡ್ಲಿಲ್ಲ ವಿನೋದನೇ ನಮ್ಮ ವಂಶದ ಜ್ಯೋತಿ ನಮ್ಮನೆ ದೀಪನ ನಂದಿಸ್ಬೇಡಿ ಜಯ ಯಾರು ಪೂಜೆಗೆ ಯೋಗ್ಯವಾದ ಹೂ ವಿನೋದನ ಜೀವನದ ಬೆಳಕು ಇಷ್ಟಕ್ಕೆಲ್ಲ ನಾನೇ ಕಾರಣ
ನನಗೆ ಪ್ರಾಯಶ್ಚಿತ್ತ ಆಗಲೇಬೇಕು. ಈ ದುಷ್ಟ ದೇವದಾಸಿ ಪದ್ಧತಿಯನ್ನ ತಡೆಗಟ್ಟಲೇಬೇಕು. ಹಾಯ್ ಹಾಯ್, ಎಷ್ಟು ಮುದ್ದಾಗಿದೆಯೇ. ಈ ಸೌಂದರ್ಯದ ಬೊಂಬೆನ ಸೃಷ್ಟಿ ಮಾಡೋಕೆ ಆ ಬ್ರಹ್ಮ ಎಷ್ಟು ರಾತ್ರಿ ಎಷ್ಟು ಹಗಲು ದುಡ್ದಿರ್ಬೇಕು? ಕ್ಯಾ ಬಾತ್ ಹೇ, ನಿನ್ನ ಯೌವನದ ಮೇಲೆ ಆಣೆ ಮಾಡಿ ಹೇಳ್ತೀನಿ ಹುಡುಗಿ. ಕಂಡು ಕಂಡವ್ರನ್ನ ಕಟ್ಕೊಳ್ಳೋ ಪದ್ಧತಿ ನಮ್ಮ ಸಮಾಜದಲ್ಲಿ ಇದ್ದಿದ್ರೆ ಇಷ್ಟೊತ್ತಿ ನೀನು ನನ್ನ ಮಂಚದ ಮೇಲೆ ಇರ್ತಿದ್ದೆ. ಬಾ ಚಂಪಾ, ಬಾಯ್ ಬಾ, ಒಳ್ಳೆ ಸಮಯಕ್ಕೆ ಬಂದಿದೀಯ. ಇವತ್ತು ನಿನಗೆ ಬಂಪರ್ ಲಾಟ್ರಿ ಹೊಡೆದಿದೆ, ಬಂಪರ್ ಲಾಟ್ರಿ. ಬಿಜಲಿ ಐತೆ ಬಿಜಲಿ. ಈ ಮಾಲ್ ಯಾರ ಮನೆ ಸೇರುತ್ತೋ ಅವ್ರ ಮನೆ ಭಾಗ್ಯದ ಬಾಗಿಲು ತೆಗೀತು ಅಂತ ತಿಳ್ಕೊ. ಇಂಥ ಮಾಲು ಯುಗಕ್ಕೊಂದೇ ಹುಟ್ಟೋದು. ಮೂರಲೇ ಆಟದಲ್ಲಿ ಮೂರು ಅಕ್ಕ ನಿನ್ ಕೈ ಬಂದ ಹಾಗೆ ಇನ್ ಹಳೆ ಲೆಕ್ಕ ಎಲ್ಲ ನಡೆಯೋದಿಲ್ಲ ಚಂಪಾ ಬಾಯ್. ಅದೇನು ಒಂದಕ್ಕೆ ಮೂರ್ ಪಟ್ಟು ಜಾಸ್ತಿ. ಸರಿ, ಇವಳಿಗೆ ಗಿರಾಕಿಗಳನ್ನ ಮರಳು ಮಾಡೋಕ್ ಗೊತ್ತು ತಾನೇ ಚಂಪಾ ಬಾಯ್? ಇವಳು ನನ್ನೇ ಮರಳು ಮಾಡಿದಾಳೆ. ಇನ್ನ ಗಿರಾಕಿ ಮಾತದ್ದು ದೂರ ಉಳಿತು. ಇವಳನ್ನ ನೋಡಿದ್ರೆ ಗಿರಾಕಿ ಕಿರ್ಕಿ ಹೊಡೆದು ಬೀಳ್ತಾರೆ. ಕಿರ್ಕಿ ತೆಗಿರೊಕ್ಕನ ಮಾಲ್ ತಗೊಂಡ್ ಹೋಗು. ರುಸ್ತುಂ, 1,000 ರೂಪಾಯಿ ಇದೆ, ಬಾಕಿ ಇದನ್ನ ಇವಳು ದುಡ್ಡು ಮೇಲೆ ಕಳಿಸ್ಕೊಡ್ತೀನಿ. ಮರಿಬೇಡ, ನೆನ್ಪಿರ್ಲಿ. ಹೋಗೆ ಬಾ, ಹೋಗೋಣ. ಬೇಡ ಬೇಡ ಬೇಡ, ಬಾಯ್ ಹೋಗೆ. ಬಾಳ ಹುಷಾರ ಕರ್ಕೊಂಡು ಹೋಗು ಚಂಪಾ ಬಾಯ್, ಹುಡುಗಿ ಬಾಳ ಚಾಲು ಇದ್ದಾಳೆ. ಅಮ್ಮವ್ರೇ, ಅಮ್ಮವ್ರೆ. ಏನಾದು ಶೇಟ್ ಕೌಡಿ ಮಾಲ್ ಬಂದಿದ್ದಾರೆ. ಬಂದೆ ಬಂದೆ. ನಮಸ್ಕಾರ ಸೆಟ್ ಜಿ, ನಮಸ್ಕಾರ. ಅರೆ ಚಂಪಾ ಬಾಯ್, ನಮ್ದು ಹಗಲ್ದು ಹೊತ್ತು ಯಾಕೆ ಕರೆಸಿದಾವ್? ನಿಮ್ಮಂತ ಸೇಟುಗಳು ಹಗಲು ರಾತ್ರಿ ಬಂದ್ರೆ ಮನೆಗ್ ಶೋಭೆ. ಅಯ್ ಚಂಪಾ ಬಾಯ್, ನಮ್ದು ಮನಸ್ಸಿಗೆ ಶೋಭಾ ಮಾಡಿದ್ರೆ ನಿಮ್ದು ಮನೆಗೆ ನಾವು ಶೋಭಾ ಮಾಡ್ತಾವ್. ನಿಮ್ಮಂತ ದೇವ ಪುರುಷರ ಸೇವೆ ಮಾಡೋಕೆ ಸುರಸುಂದ್ರಿನೇ ತಂದಿದ್ದೀನಿ. ಒಂದ್ ಚೂರ್ ಬಂದ್ ಹಂಗೆ ಮುಖ ನೋಡಿ, ದೇವ್ ಲೋಕದಿಂದ ಚಂದ್ರ ಧರೆಗಿಳಿದಂಗ ಆಗೈತೆ. ಹಾಗಾದ್ರೆ ನಮ್ದು ರಾಕೆಟ್ ಆಗಿ ಚಂದ್ರ ಮೇಲೆ ಇಳಿತಾವ್. ಹೌದಾ, ಒಳಗೆ ಇಳಿರಿ, ಬನ್ನಿ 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 ಬನ್ನಿ. ಜಯ, ಎಂತ ಸುಂದರ ಐತೆ ಹುಡುಗಿ. ಈ ಸುಂದರಿನ ನಿಮ್ ಸೇವೆಗೋಸ್ಕರನೇ ಇಟ್ಟಿದ್ದೀನಿ, ಸ್ವೀಕಾರ ಮಾಡಿ. ಅರೆ ಚಂಪಾ ಬಾಯ್, ನಮ್ದು ಜೀವನದಾಗೆ ಹುಡುಗಿ ನಮ್ಗೆ ನೋಡಿ ನಕ್ಕಿದ್ದು ಇದೇ ಮೊದಲೇ ಸಲ. ಅರೆ ಚಂಪಾ ಬಾಯ್, ಬೋಲ್ ಬೋಲ್ ರೇಟ್ ಎಷ್ಟಿಟ್ಟಿದಾವ್? ಸೇಠ್ ಜಿ, ಹುಡುಗಿ ನಿಮ್ಮನ್ನ ನೋಡ್ ನಕ್ಕಿದ್ದಕ್ಕೆ 100 ರೂಪಾಯಿ, ಇನ್ನ 500 ರೂಪಾಯಿ. ಅರೆ ಮುಗುಳ್ದು ನಗೆಗೆ ಬಹುತು ಪೈಸಾ ಹೋಗ. ಅಚ್ಚಾ, ಸೆಜ್ಜಿ ಹಾಕೋತೀನಿ ಹಾಕೋತೀನಿ. ಅರೆ ನಿಂದು ಮುಖ ಎಷ್ಟು ಸುಂದರ ಐತೆ ನಮ್ದು ರಾಣಿ. ನಿಮ್ಮಂತವರು ಲಕ್ಷ ಕೊಬ್ಬರು.
ಹೌದು ಹೌದು, ನಮ್ದು ಹೊಟ್ಟೆದು ಮ್ಯಾಗೆ ನಿಮ್ಗೆ ಬಹಳ ಪ್ರೀತಿ ಬಂದೈತೆ ರಾಣಿ. ಹೌದ್ರಿ ಹುಡುಗಿ, ನಮ್ದು ಹೊಟ್ಟೆದು ಮೇಲೆ ನಿನ್ಗೆ ಪ್ರೀತಿ ಐತೆ ಅಂದ್ಮೇಲೆ ನಮ್ದು ಎಲ್ಲ ನಿನ್ಗೆ ಪಸಂದ್ ಆಗ್ತೈತೆ ಅಂತ ಆಯ್ತು. ನೀವು ಅಮಾವಾಸ್ಯೆ ದಿವಸ ಹುಟ್ಟಿರ್ಬೇಕು ಅಂತ ನನ್ಗ ಅನ್ನಿಸ್ತಾ ಇದೆ. ಅರೆ ನಿಮ್ದು ತುಂಬಾ ಚಂಚಲ್ದು ಸ್ವಭಾವದ ಹುಡುಗಿ ಇದಾವ್. ನೀವೇನ್ ಕಡಿಮೆ ಇಲ್ಲ, ನಮ್ದು ಮನ್ಸು ನಿಮ್ದು ಮನ್ಸು ಒಂದೇ ಇದಾವ್. ಅರೆ ಅಷ್ಟು ಹಗಲ ಸಿಜ್ಜಿ. ಹಾಗಾದ್ರೆ ಹೇಗೆ ರಾಣಿ, ನಮ್ದು ಮುಖ ನಿಮಗೆ ಮೆಚ್ಚುಗೆ ಅಲ್ವೇ? ಬಾಲ ಬಾಲ. ಅದರಂತೆ ನನಗೆ ನಿಮ್ಮ ಹೊಟ್ಟೆ ಮೆಚ್ಚುಗೆ, ಅದನ್ನು ಸ್ವಲ್ಪ ತೋರಿಸಿ. ಅರೆ ಅರೆ ನಮಗೆ ಆಗ್ಗೆ ಬರ್ತೋ. ಅರೆ ಬೇಡ ಬೇಡ, ನಕೋ ನಕೋ. ಅರೆ ತೋರಿಸಿ ಬೇಡ ಬೇಡ. ಅರೆ ಚೋಡು. ಅರೆ ನಾನಿ ಆಮೇಲೆ ಹರೇ ರಾಮ್ ಹರೇ ರಾಮ್ ಹರೇ ರಾಣಿ ಜೋಡು. ಅರೆ ಏನ್ ಮಾಡ್ತಿದ? ಅರೆ ನಮ್ದು ಕಪಡ, ಅರೆ ನಮ್ದು ಬಟ್ಟೆ. ಅರೆ ಆಚೆ ಹಾಕ್ಬೇಡ. ಅರೆ ನಮ್ದು ಬಟ್ಟೆ. ಅರೆ ಚಂಪಾಬಾಯ್, ಅರೆ ಚಂಪಾ, ಅರೆ ಆಚೆ ಹಾಕ್ಬೇಡ. ಅರೆ ಚಂಪಾಬಾಯ್, ಅರೆ ಕಿಟಕಿ ಬಂದ್ರು, ಕಿಟಕಿ ಬಂದ್ರು. ಅರೆ ಕಿಟಕಿ ಬಂದ್ರು, ಬಂದ್ರು ಬಂದ್ರು, ಕಿಟಕಿ ಬಂದ್ರು. ಅರೆ ಅರೆ ಮೇರಿ ಟೋಪಿ, ಅರೆ ಮೇರಿ ಟೋಪಿ ಜಿಯಾ. ಅರೆ ಚಂಪಾಬಾಯ್, ಬಜಾವು ಯೇ ರಾಣಿ. ಅರೆ ಜಾಗರ್ಯಾ. ಅರೆ ರಾಣಿ, ಅರೆ ಕಿಟಕಿ ಬಂತು, ಕಿಟಕಿ ಬಂತು. ಅರೆ ಹತ್ರ ಬರಬೇಡ, ಹತ್ರ ಬರಬೇಡ, ಹತ್ರ ಬರಬೇಡ. ಕಿಟಕಿ ಬಂದ್ಬಾರ್ದಿಟಕಿ. ಹೇ ಹುಡುಗಿ, ಈ ಬಟ್ಟೆ ಮೇಲೆ ಉಗುಳಿ ಹೊಲಸ್ ಮಾಡಿದಾವ್, ಇದು ನಿಮ್ಮಪ್ಪ ಕೊಡ್ತಾವ? ಏ ಸಿಂಗ್ಲಿಕ, ನಮ್ಮಪ್ಪನ ವಿಷಯ ಮಾತಾಡ್ಬೇಡ. ನೋಡು ನಿಮ್ಮಪ್ಪನಿಗೆ ಒಂದು ಗತಿ ಕಾಣಿಸ್ತೀನಿ, ನನಗೆ ಕೆಟ್ಟ ಕೋಪ ಬರುತ್ತಷ್ಟೇ. ಏ ಹೋಗೋ, ನಮ್ಮಪ್ಪನ ಗತಿ ಏನು ಕಾಣಿಸ್ತೀಯಾ? ಮೊದಲು ನಿಮ್ಮಪ್ಪ ಇಲ್ಲದೇನೋ ಹುಡುಕು. ನೋಡಿ ಸಜ್ಜಿ, ಈ ಬದಮಾಷ್ ನನ್ನ ಮಗ ಏನೆಲ್ಲ ಮಾತಾಡ್ತಿದ್ದಾನೆ. ಅರೆ ನಮ್ದು ಅಪ್ಪ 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 ಅಜ್ಜಿ. ಅರೆ ನಿಮ್ದು ಅಮ್ಮಗೆ ಹೇಳ್ಬೇಡ ಬೇಟ. ಅರೆ ಅಪ್ಪ ಮಗ ಎರಡು ತರ್ಕೆ ಅದಾವ. ಬದಮಾಷ್, ನಾನ್ ಸ್ವಲ್ಪ ಹೊರಗೋಗಿದ್ದೆ ತಡ, ನನ್ನ ಕಣ್ಣಿಗೆ ಮಣ್ಣೆರಚಿ ಓಡ್ ಹೋಗಿದ್ಯಾ ಚಿನಾಲಿ? ಎಲ್ಲ ಕಡೆ ನನ್ ಜನನೇ ಇದ್ದಾರೆ, ನಾನ್ ನಿನ್ನನ್ನು ಹಿಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಚಂಪಾಬಾಯಿನೇ ಅಲ್ಲ. ಅಯ್ಯೋ
ಹೆಂಡತಿ ಮುಂದೆ ಚಿನಾಲಿ ನನ್ನ ಕಣ್ಣಿಗೆ ಮಣ್ಣೆರ್ಕಿ ಓಡ್ ಬಿಟ್ಟಿಯಾ? ನಿನಗಿನ್ನೂ ಗೊತ್ತಿಲ್ಲ ಈ ಚಂಪಾ ಬಾಯಿ ಹಕೀಕತ್ತು. ನಿನ್ನಂತ ನೂರಾರು ಜನ ಹುಡುಗಿರ್ನ ಚಿಟ್ಕೆ ಹೊಡೆಯೋದ್ರಲ್ಲಿ ಚಟ್ನಿ ಮಾಡಿದ್ದೀನಿ. ಎಳ್ಕೊಂಡೋಗ್ರೆ ಬಂದ್ ಮಾಡ್ರ ಕೋಣೆಯಲ್ಲಿ. ನಮಸ್ಕಾರ ಅಮ್ಮ. ನಮಸ್ಕಾರ. ಯಾಕ್ ಬಂದೆ? ಬಾತ್ರೂಮ್ ಸ್ವಚ್ಛ ಮಾಡ್ಬೇಕಾಯ್ತು. ಬಾತ್ರೂಮ್ ಬೆಳಗ್ಗೆ ಒಂದ್ಸಲ ಮಾಡಿತ್ತಲ್ಲ. ಪೈಪ್ ನಲ್ಲಿ ಏನೋ ಸಿಕ್ಕಾಕೊಂಡ್ಬಿಟ್ಟಿದ್ದಮ್ಮ. ಮೇಲಿಂದ ಹೊಡಿಬೇಕು. ಮೇಲಿಂದ ಹೊಡಿಬೇಕಾ? ಸರಿ ಹೊಡಿಯೋಗ್. ಅಲ್ಲೆಲ್ಲ ಹೋಗ್ತೀಯ? ಬಾತ್ರೂಮ್ ಗ? ಬಾತ್ರೂಮ್ ಇರೋದು ಅಲ್ಲಲ್ಲ, ಅಲ್ಲೈತೆ. ಅಲ್ರ? ಏಯ್ ಗೊತ್ತಿಲ್ಲ, ಗೊತ್ತಲ್ಲ, ಕೆಲ್ಸಕ್ಕೆ ಬರ್ಬೇಡ, ತಿಳಿತಾ? ಸರಿಮ್ಮ. ಅಕ್ಕ ಅಕ್ಕ. ಏನು? ಗಂಗೋಬಾಮರಿಗೆ ಪೊಲೀಸರು ಬಂದಿದ್ದಾರೆ. ಪೊಲೀಸರು ಬಂದಾರ? ನೀವ್ನೆಲ್ಲ ಕರ್ಕೊಂಡು ಹೊರಗೋಗು, ಬೇಗ ಹೋಗು. ಇಲ್ಲೇನೋ ರಹಸ್ಯ ಇದೆ. ಇಲ್ಲಿ ಮೇಲೆ ಸ್ವಾಮಿ, ನೀವು ಮೇಲೆ ಬಾಗಿಲ್ ಕೆಳಗೆ ಬಾಗಿಲ್ ತೆಗಿ, ಬಾಗಿಲು. ನಮಸ್ಕಾರ. ನಮಸ್ಕಾರ. ಅಷ್ಟಪುತ್ರ ಸಂತಾನ ಪ್ರಾಪ್ತಿರಸ್ತು. ಸ್ವಾಮಿ, ಸ್ವಾಮಿ, ಅಲ್ಕ ನನ್ನ ಮಕ್ಕಳು 1,000 ರೂಪಾಯಿ ಲಂಚ ಕೊಟ್ರು, ಕಾಪಿ ಮಾತ್ರ ಮಾಡಕ್ ಬಿಡ್ಲಿಲ್ಲ. ಹಾಳಾಗೋಗ್ಲಿ ಕಾಲೇಜು. ಅಣ್ಣ, ನಿಮ್ಗೆ ವಿನೋದ್ ಅವ್ರು ಗೊತ್ತಾ? ಹಾ ಗೊತ್ತು. ಎಲ್ಲಿ ಸತ್ತೋದ? ಅಯ್ಯೋ, ನಿನ್ ಬಾಯಿಗೆ ಹುಳ ಬೀಳ, ನೀನೇ ಸತ್ತೋಗು. ಎಂತ ಊರಪ್ಪ ಇದು, ಮನುಷ್ಯರಿಗಿಂತ ಪ್ರಾಣಿಗಳೇ ಲೇಸು. ಅವಳೇನ್ ಕೇಳಿದ್ದು? ಯಾರ ವಿನೋದ್ನಂತೆ ಕೇಳ್ತಿದ್ಲು. ಯಾರೋ ನೋಡುತ್ತಾ ಇದ್ರ ವಿನೋದನ್ನ? ಹೌದು, ಅವರನ್ನೇ. ಅವನು ನನ್ನ ಪ್ರಾಣ ಸ್ನೇಹಿತ. ಪಾಪ, ಜ್ವರ ಬಂದು ನರಳ್ತಾ ಇದ್ದಾನೆ 2 ದಿವಸದಿಂದ. ಅಯ್ಯೋ ದೇವ್ರೇ, ದಯಮಾಡಿ ಅವ್ರನ್ನ ಭೇಟಿ ಮಾಡಿಸ್ತೀರಾ? ತುಂಬಾ ಉಪಕಾರ ಆಗುತ್ತೆ. ಉಪಕಾರ ಏನು, ನನ್ನ ಕರ್ತವ್ಯ ನಾನು ಮಾಡ್ತಿದ್ದೀನಿ, ಬನ್ನಿ. ಸಂತೋಷ ಸುದ್ದಿ ನಿಮ್ಗೆ, ಗಂಡ್ಮಗ ಹುಟ್ಟಿದೆ, ತುಂಬಾ ಚೆನ್ನಾಗಿದೆ. ಇವ್ರ ತಂದೆ ಎಲ್ಲಿ ಕೆಲಸ ಮಾಡ್ತಾರೆ? ಈ ಮಗುವಿನ ತಂದೆ ಯಾರು? ಸಾಯಿಸ್ಬೇಕು.
ಮುಂದೇನಾಯ್ತು? ಮಗು ಅಳೋ ಧ್ವನಿ ಕೇಳಿದ ತಕ್ಷಣ ನಾನು ಅವಳ ಹತ್ರ ಹೋದೆ. ಆದ್ರೆ ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅವಳ ಕೈಯಿಂದ ಮಗು ಕತ್ನ ಬಿಡಿಸೋದಿಕ್ಕೆ ನನ್ನಿಂದ ಸಾಧ್ಯನೇ ಆಗ್ಲಿಲ್ಲ. ನೀವು ಹೋಗ್ಬೋದು. ನೀನೇನ್ ನೋಡಿದೆ? ನಾನು ಈಕೆ ಕೈನ ಬಹಳ ಜೋರಿಂದ ಜಗ್ಗಿದ್ದೀನಿ ರೀ. ಆದ್ರೆ ಈಕೆ ಬಹಳ ಶಕ್ತಿ ಐತ್ರಿ. ಅಲ್ಲ, ಕೂಸಿನ ಕುತ್ತಿಗೆ ಹಿಡ್ದಾಕಿ ಬಿಡ್ಲಿವಳ್ಳು, ಕೊನೆಗೂ ಕೂಸನ್ ಕೊಂದ ಬಿಟ್ಟಳ್ರಿ. ಇವಳು ರಾಕ್ಷಸದಾಳ್ರಿ, ರಾಕ್ಷಸದಾಳ. ಇವಳು ಹೊರಗೆ ಬಿಡಬೇಡ್ರಿ, ಇಲ್ಲಂದ್ರ ಬ್ಯಾರೆ ಮಕ್ಕಳು ಕೊಂದ ಬಿಟ್ಟಾಳ. ಇನ್ ಹೋಗ್ಬೋದು. ಯುವರ್ ಆನರ್, ಈ ಎರಡು ಐ ವಿಟ್ನೆಸ್ಗಳ ಆಧಾರದ ಮೇಲೆ ಸಾಬೀತಾಗುವುದೇನೆಂದ್ರೆ, ಈ ಅಪರಾಧಿಯು ತನ್ನ ಮಗುವನ್ನ ತನ್ನ ಕೈಯಿಂದಲೇ ಕತ್ತಿ ಹಿಚ್ಚಿ ಕೊಂದು ಹಾಕಿದ್ದಾಳೆ. ದಟ್ಸ್ ಆಲ್ ಯುವರ್ ಆನರ್. ಯುವರ್ ಆನರ್, ನೀವು ನನಗೆ ಸ್ವಲ್ಪ ಸಮಯ ಕೊಟ್ರೆ ಈ ಹತ್ಯೆ ಬಗ್ಗೆ ಕೆಲವು ಸತ್ಯ ಸಂಗತಿಗಳನ್ನ ನಾನು ಹೇಳಕ್ ಬಯಸ್ತೀನಿ. ಬೇಡ ಬೇಡ ಜಡ ಸಾಹೇಬ್, ನನಗೆ ಯಾವ ವಕೀಲರ ಅವಶ್ಯಕತೆ ಬೇಕಿಲ್ಲ. ನಾನ್ ಮಗುನ್ ಕೊಲೆ ಮಾಡಿದೀನಿ ಅಂತ ಒಪ್ಕೊಂಡಿದ್ದೀನಿ. ನಾನ್ ಜೈಲಿನಲ್ಲಿ ಇರಕ್ ಸಂತೋಷ ಪಡ್ತೀನಿ. ನನಗ್ ಜೀವಾವಧಿ ಶಿಕ್ಷೆ ಕೊಡಿ, ನನಗ್ ಜೀವಾವಧಿ ಶಿಕ್ಷೆ ಕೊಡಿ. ಯುವರ್ ಆನರ್, ಕೆಲವು ಸತ್ಯ ಘಟನೆಗಳನ್ನ ತಮ್ಮ ಮುಂದೆ ಹೇಳ್ಬೇಕು ಅಂತ ನಾನ್ ಬಯಸ್ತೀನಿ. ಕೋರ್ಟ್ ತೀರ್ಕೊಡ ಮೊದಲು ಆ ಸತ್ಯ ಸಂಗತಿಗಳನ್ನ ತಿಳ್ಕೊಳ್ಬೇಕು, ಹಾಗೂ ಕಾನೂನು ತನ್ನ ಘನತೆಯನ್ನು ಕಾಪಾಡ್ಕೊಳ್ಬೇಕು ಅಂತ ನಾನ್ ಬೇಡ್ಕೋತೀನಿ. ಅಮ್ಮ ನ್ಯಾಯದೇವತೆ, ಎಲ್ಲಿಂದ ಬಂದೆ ನನಗೆ ವಿಧಿಯಾಗಿ? ಆರ್ಡರ್, ಆರ್ಡರ್. ನಾನು ನಿಮ್ಮ ಮಾತನ್ನು ಒಪ್ಪುತ್ತೇನೆ. ಈ ಕೇಸ್ ಅನ್ನು ನಾಳೆಗೆ ಮುಂದೂಡಲಾಗಿದೆ. ಇಲ್ಲ ಇಲ್ಲ ಜಡ್ ಸಾಹೇಬ್ರೇ, ಈ ಜಗತ್ತಿನಲ್ಲಿ ಹೆಣ್ಣಿಗೆ ನ್ಯಾಯ ಸಿಗೋದಿಲ್ಲ. ನಾನು ಕೊಲೆ ಪಾತಕಿ, ನನಗೆ ಶಿಕ್ಷೆ ಕೊಟ್ಟು ಕಾನೂನಿನ ಗೌರವ ಕಾಪಾಡ್ಕೊಳ್ಳಿ, ಕಾನೂನಿನ ಗೌರವ ಕಾಪಾಡ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಪಾರ್ವತಿ, ಚಿಂತೆ ಮಾಡಬೇಡ. ಕಾನೂನು ಯಾವಾಗಲೂ ತನ್ನ ಸತ್ಯವನ್ನು ಎತ್ತಿಡಿಯುತ್ತೆ, ತನ್ನ ಗೌರವವನ್ನು ತಾನೇ ಕಾಪಾಡಿಕೊಳ್ಳುತ್ತೆ. ಇಷ್ಟೆಲ್ಲ ಆಗಿದ್ದು ನಿನ್ನಿಂದಲೇ. ಹೊರಟೋಗು, ಹಾಳಾಗೋಗು. ಪಾರ್ವತಿ, ನೀನಾ? ನೀನ್ ಯಾಕೆ ಇಲ್ಲಿಗೆ ಬಂದೆ? ನೀನು ನನ್ನನ್ನು ಹಿಂಸಿಸ್ಬೇಕಂತ ಬಂದ್ಯಾ? ನನಗ್ ಮರಣದಂಡನೆ ಬೇಕು. ಈಗ ನನ್ನಲ್ಲಿ ಸಹಿಸೋ ಶಕ್ತಿ ಉಳಿದಿಲ್ಲ. ನೀನು ಒಂದು ಹೆಣ್ಣು, ಹೆಣ್ಣಾಗಿ ಅವಳು ಕಷ್ಟ ನಿನಗೆ ಗೊತ್ತಿಲ್ವಾ? ಅದಕ್ಕೋಸ್ಕರನೇ ನಾನು ನಿನ್ನ ಹತ್ರ ಬಂದಿರೋದು. ಹೆಣ್ಣಿನ ಕಷ್ಟ ನನಗೆ ಚೆನ್ನಾಗಿ ಗೊತ್ತು. ನಾನು ಹೆಣ್ಣು, ನಿನ್ನವು ನನ್ ಚೆನ್ನಾಗಿ ಗೊತ್ತು. ನೀನ್ ಹೆಣ್ಣಾಗಿದ್ಯಾ ಅಷ್ಟೇ, ಆದ್ರೆ ನಿನಗ್ ಹೃದಯ ಇಲ್ಲ. ಹಾಗಿದ್ದಿದ್ರೆ ನನ್ನ ಉಳಿಸೋ ಪ್ರಯತ್ನ ನೀನ್ ಯಾಕೆ ಮಾಡ್ತಿದ್ದೆ? ನಮ್ಮಂತ ದೇವದಾಸಿಯರ ಮೇಲೆ ಎಂತೆಂತ ಅತ್ಯಾಚಾರ ಮಾಡ್ತಾರೆ ಅಂತ ನಿನಗೇನ್ ಗೊತ್ತು? ನನ್ಗೆ ಗೊತ್ತಿದೆ, ನನ್ಗಷ್ಟೇ ಅಲ್ಲ ಇಡೀ ದೇಶಕ್ಕೆ ಗೊತ್ತಿದೆ. ಇಲ್ನೋಡು, ಈ ಪೇಪರ್ನಲ್ಲಿ ದೇವದಾಸಿಯರ ಬಗ್ಗೆ ಎಲ್ಲ ವಿಷಯ ಬರೆದಿದ್ದಾರೆ. ನನಗೆ ಗೊತ್ತಿದೆ, ನಿನ್ನಂಗೆ ಹಾಳಾಗ್ತಿರುವ ಎಷ್ಟೋ ಹೆಣ್ಣು ಉಳಿಸ್ಬೇಕು ಅನ್ನೋದೇ ನನ್ನ ಆಸೆ. ದೇವದಾಸಿ ಪದ್ಧತಿ ಒಂದು ದುಷ್ಟ ಪದ್ಧತಿ ಅಂತ ನಾನು ಕೋರ್ಟ್ನಲ್ಲಿ ವಾದ ಮಾಡ್ತೀನಿ. ದೇವದಾಸಿ ಇರಬೇಕು ಅಂತ ಆ ದೇವರೇ ಹೇಳಿಲ್ಲ. ಎಲ್ಲ ಮಾನವರು ಮಾಡ್ಕೊಂಡಿರುವ ಒಂದು ಅಂಧವಿಶ್ವಾಸ ಅಷ್ಟೇ. ದೇವದಾಸಿ ಪದ್ಧತಿನ ಸಂಪೂರ್ಣವಾಗಿ ತಡಿಬೇಕು ಅಂತ ನ್ಯಾಯಾಲಯದಲ್ಲಿ ಕಾಯ್ದೆಬದ್ಧವಾಗಿ ಹೋರಾಡ್ತೀನಿ. ಹಾಗಂತ ನಿನ್ ವಚನ ಕೊಡ್ತೀನಿ. ಆದ್ರೆ ನಿನ್ ಸಹಕಾರ ಇದ್ರೆ ಮಾತ್ರ ಇದು ಸಾಧ್ಯ. ನಿನ್ ಮೇಲಾಗಿರೋ ದೌರ್ಜನ್ಯನ ನೀ ನಿಜ ಹೇಳ್ಬೇಕು. ಆಗ್ಲಿ, ನಿನ್ ಹಾಗಿರೋ ಸಾವಿರಾರು ಜನ ಹೆಣ್ಮಕ್ಳು ಮಾನ ಉಳಿಯುತ್ತೆ. ನೋಡಿ, ಈ ಕಾರ್ಯಕ್ಕಾಗಿ
ನನ್ ಕೊನೆ ಉಸಿರಿರುವವರೆಗೂ ನಿಮಗೆ ಸಹಾಯ ಮಾಡೋಕೆ ಸಿದ್ಧ. ಆದ್ರೆ ನಂದೊಂದು ಮಾತು. ಏನದು? ಯಾವುದೇ ಕಾರಣಕ್ಕಾಗಿ ನನ್ನನ್ನು ಉಳಿಸೋದಕ್ಕೋಸ್ಕರ ಕೋರ್ಟಿಗೆ ವಿರುದ್ಧ ವಾದಿಸುವುದಿಲ್ಲ ಅಂತ ವಚನ ಕೊಡಿ. ನಾನು ವಚನ ಕೊಡ್ತೇನೆ. ನನ್ನ ಮೇಲಿಟ್ಟಿರೋ ವಿಶ್ವಾಸದಿಂದ ಎಲ್ಲವನ್ನೂ ಸತ್ಯವನ್ನೇ ಹೇಳ್ತೀಯ ಅಂತ ನಾನು ನಂಬಿದ್ದೀನಿ. ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳೋದಿಲ್ಲ. ನಿನ್ನ ಹೆಸರೇನು? ನಿನ್ನ ಹೆಸರೇನು? ಪಾರ್ವತಿ. ಪಾರ್ವತಿ? ನಿನ್ನ ತಂದೆ ಹೆಸರು? ನಿನ್ನ ತಂದೆ ಹೆಸರೇನು? ಯುವರ್ ಆನರ್, ಈಕೆ ದೇವದಾಸಿ. ಇವರಿಗೆ ತಂದೆ ಇರೋದಿಲ್ಲ. ಇವರು ಹುಟ್ಟೋ ಮಕ್ಕಳಿಗೂ ಸಹಿತ ತಂದೆ ಹೆಸರಿರೋದಿಲ್ಲ. ಜೀವವಿದ್ದು ಇವರು ಜೀವಿಸಕ್ಕಾಗ್ತಾ ಇಲ್ಲ, ನಾಲ್ಗೆ ಬಿದ್ದು ಇವರು ಮಾತಾಡಕ್ಕಾಗ್ತಾ ಇಲ್ಲ. ಹೀಗೆ ಜೀವಿಸ್ತಾ ಇರೋ ಕಲ್ಲಿನ ಮೂರ್ತಿಗಳು ಇವರು. ಇವರಿಗೆ ಯಾವುದೇ ರೀತಿ ಯೋಚಿಸಲು ತಿಳಿಯಲು ಯಾವ ಅಧಿಕಾರವೂ ಇಲ್ಲ. ಸಮಾಜದ ಶ್ರೀಮಂತರ ದೃಷ್ಟಿಯಲ್ಲಿ ಕಾಮದ ಗೊಂಬೆ ಆಗಿದ್ದಾರೆ. ಯುವರ್ ಆನರ್, ದೇವಿಯ ಪಾದದ ಮೇಲಿರೋ ಹೂವನ್ನು ತೆಗೆದು ಕೆಸರಲ್ಲಾಕಿ ತುಳಿತಾ ಇದ್ದಾರೆ. ಇದಕ್ಕೆಲ್ಲ ಈ ಮ್ಯಾಗ್ಝೈನೇ ಸಾಕ್ಷಿ. ಯುವರ್ ಆನರ್, ನಾನೀಗ ಸೇಟ್ ಮಕ್ಕಳ ನನ್ನ ವಿಟ್ನೆಸ್ ಬಾಕ್ಸ್ ಕರಿಬೇಕು ಅಂತ ತಮ್ಮ ಪರ್ಮಿಷನ್ ಕೇಳ್ತಾ ಇದ್ದೀನಿ. ಸೇಟ್ ಮಕ್ಕಳ್ ಲಾಲ್ಜಿ, ನಿಮ್ಮ ಎದುರು ನಿಂತಿರುವ ಹುಡುಗಿನ ಗುರುತಿಸ್ತೀರಾ? ಪಾರ್ವತಿ, ಈಗ್ಲಾದ್ರೂ ಗುರ್ತಿಕ್ತಾ? ಗುರ್ತಿಕ್ತು. ಈ ದೇವದಾಸಿ ನಿಮ್ಮ ಹಳ್ಳಿಯವಳೆ. ಅವಳ ಹೆಸರು ಪಾರ್ವತಿ. 2 ವರ್ಷಗಳ ಹಿಂದೆ ಈಕೆ ದೇವದಾಸಿ ಆದ್ಲು. ಆ ಶುಭ ಸಂದರ್ಭದಲ್ಲಿ ತಾವು ಭಾಗವಹಿಸಿದ್ರಿ ಅಲ್ವೇ ಸೇಜ್ಜಿ? ಹೌದು. ಯುವರ್ ಆನರ್, ಕೋರ್ಟಿನ ಸಮಯವನ್ನ ವೃತ ಹಾಳು ಮಾಡಬಾರ್ದು ಅಂತ ನನ್ನ ಸಹ ವಕೀಲರಾದ ಆಶಾದೇವಿಯವ್ರನ್ನ ಕೇಳ್ಕೊತೀನಿ. ಇವ್ರು ಕೇಳೋ ಪ್ರಶ್ನೆಗೂ ಮಗುವಿನ ಹತ್ಯೆಗೂ ಯಾವ ಸಂಬಂಧನೂ ಇಲ್ಲ. ಪ್ಲೀಸ್, ಅಬ್ಜೆಕ್ಷನ್ ಸಸ್ಟೈನ್ಡ್. ಎಸ್, ಯು ಮೇ ಪ್ರೊಸೀಡ್. ಥ್ಯಾಂಕ್ ಯು ಸರ್. ಯುವರ್ ಆನರ್, ಇದು ಒಂದು ಹಣ್ಣಿನ ಕತೆ. ಇದನ್ನು ಕತ್ತರಿಸಿ ತಮ್ಮುಂದಿಟ್ಟಾಗ್ಲಿ ಅದರಲ್ಲಿ ತುಂಬಿರೋ ಹುಳುಗಳನ್ನು ತಾವು ಕಾಣಬಹುದು. ಆದ್ರಿಂದ ನಾನಿವತ್ತು ಕೋರ್ಟ್ನಲ್ಲಿ ಅಪೀಲ್ ಮಾಡ್ಕೋತಾ ಇದ್ದೀನಿ. ತಾವು ಕೆಲ ಸಮಯ ನಷ್ಟ ಮಾಡಿಕೊಂಡು ಕಾನೂನನ್ನು ಅನ್ಯಾಯದಿಂದ ಕಾಪಾಡಿಕೊಳ್ಬೇಕು ಅಂತ ನಾನು ಕೇಳ್ಕೊತೀನಿ. ಯುವರ್ ಆನರ್, ಇದು ಒಂದು ಮಗುವಿನ ಹತ್ಯೆ ಕತೆ ಅಲ್ಲ, ಸಾವಿರಾರು ಮಕ್ಕಳಿಗೆ ಸಂಬಂಧಪಟ್ಟ ಕತೆ. ಕೆಲವು ಮಕ್ಕಳು ಸಾವು ಬರಕ್ ಮುಂಚೆ ಸತ್ತು ಹೋಗ್ತವೆ, ಕೆಲವು ನಮ್ಮ ಪವಿತ್ರವಾದ ದೇಶದಲ್ಲಿ ಕೆಟ್ಟೆಸುತ್ತಕೊಂಡು ಬದುಕ್ತವೆ. ಅಂತ ಮಕ್ಕಳು ಇಂಥ ಅಬಲೆಯರ ಹೊಟ್ಟೆಯಲ್ಲಿ ಹುಟ್ಟುತ್ತವೆ. ಈ ಅಬಲೆಯರು ಧರ್ಮನ ಸಮಾಜನ ಕೊಳ್ಳುವ ಶ್ರೀಮಂತರ ಕೈಗೊಂಬೆಯಾಗಿ ಜೀವಿಸ್ತಾರೆ ಅಲ್ವೇ ಮಕ್ಕಳ್ ಲಾಲ್ಜಿ? ಯುವರ್ ಆನರ್, ಪ್ಲೀಸ್ ಬಿ ಕ್ವೈಟ್, ಪ್ರೊಸೀಡ್. ಸೇಟ್ ಮಕ್ಕಳ್ ಲಾಲ್, ಈ ಫೋಟೋದಲ್ಲಿರೋರು ಯಾರು ಗೊತ್ತಾ? ಇದು ಎಲ್ಲಿಂದ ಬಂದಿದ್ದ? ತಗೊಳ್ಳಿ, ನಿಮ್ ಬೇವ್ರು ಒರ್ಸ್ಕೊಳ್ಳಿ, ತಗೊಳ್ಳಿ. ಹಿಂದೆ ಹೆದರಿಬೇಡಿ ಸೇಜ್ಜಿ, ನೀವು ಯಾವ ತಪ್ಪು ಮಾಡಿಲ್ಲ. ನಿಮ್ಮ ಹಳ್ಳಿ ಪದ್ಧತಿ ಹಾಗೆ ಎಲ್ಲರ ಹಾಗೆ ನೀವು ನಡ್ಕೊಂಡಿದ್ದೀರಾ. ನೋಡಿ, ನಾನು ಕೇಳುವ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಡಬೇಕು, ಸುಳ್ಳು ಹೇಳಬಾರ್ದು. ಕಾನೂನಿನ ಕಣ್ಮುಚ್ಚಕ್ಕೆ ಪ್ರಯತ್ನ ಪಡಬೇಡಿ. ತಿಳಿತಾ? ತಿಳಿತು. ಸೇಠ್ ಮಕ್ಕಳ್ ಲಾಲ್ಜಿ, 2 ವರ್ಷಗಳ ಹಿಂದೆ
ಹುಣ್ಣಿಮೆಯ ರಾತ್ರಿಲಿ. ಇದು ನಿಜ ತಾನೆ? ನಿಜ ನಿಜ, ಕ್ಷಮಿಸಿ. ನನ್ನ ಸಲುವಾಗಿ ಜಮುನಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾವ್, ಕ್ಷಮಿಸಿ. ತಾವು ಗಮನದಲ್ಲಿಟ್ಕೋಬೇಕು, ನಾನು ಆರೋಪಿ ಪಾರ್ವತಿ ಹತ್ರ ಆ ಮಗು ಹತ್ಯೆ ಬಗ್ಗೆ ಕೆಲವು ಪ್ರಶ್ನೆ ಕೇಳ್ತೀನಿ. ನೆನಪಿದೆಯಾ ನೀ ನನಗೆ ವಚನ ಕೊಟ್ಟಿರೋದು? ಹೌದು, ನೆನಪಿದೆ. ಆದರೆ ನನಗೆ ನಂಬಿಕೆ ಇಲ್ಲ. ಆ ಪರಮಾತ್ಮನೇ ನನ್ನ ಮೊರೆ ಕೇಳಿದೆ ಇದ ಮೇಲೆ, ಇನ್ನು ಈ ಮನುಷ್ಯರು ಕೇಳ್ತಾರಿಯೇ? ವಿಶ್ವಾಸ ಇಟ್ಕೊ, ನಾನಿನ್ ದುಃಖ ಪುರಿತ ಕಥೆನ ಪ್ರಪಂಚಕ್ಕಷ್ಟೇ ಅಲ್ಲ ಆ ದೇವ್ರಿಗೂ ತಿಳಿಸ್ತೀನಿ. ಆದರೆ ಪವಿತ್ರವಾದ ತಾಯಿ ಮಮತೆಗೆ ವಿಷ ಹೆಬ್ಬಿಸ್ಕೊಂಡೆ. ಹೇಳಿ. ನೀನೀಗ ಮಗು ಸಾಯಿಸಿದ್ಯಾ, ತಾಯಿಯ ಪವಿತ್ರ ಸ್ಥಾನಕ್ಕೆ ಕಳಂಕ ತಂದಿದ್ಯಾ. ನೀನ್ ಅಪರಾಧಿ ಅಲ್ಲ ಅಂತ ತಿಳಿಯೋವರೆಗೂ ಆ ಕಳಂಕ ಆ ಸ್ಥಾನಕ್ಕೆ ತಪ್ಪಿದ್ದಲ್ಲ. ನೋಡು, ದಯವಿಟ್ಟು ತಾಯಿಯ ಪವಿತ್ರ ಸ್ಥಾನಕ್ಕೆ ಕಳಂಕ ತರಬೇಡ. ಆ ಮಗುಗೆ ಮಮತೆಯ ಮಡಿಲಾಗಿರಲಿಲ್ಲ, ಕಳಂಕದ ಗುರ್ತೆ ಆಗಿತ್ತು. ಅದು ಪವಿತ್ರ ಕನ್ಯರ ಮಡಿಲಲ್ಲಿ ಸುಡುವ ಅಗ್ನಿ ಗೋಲ್ವಾಗಿತ್ತು. ನನ್ನಂತ ಎಷ್ಟೋ ಕನ್ಯರು ಗೃಹಿಣಿಯರಾಗುವ ಮೊದಲೇ ಅದು ಪ್ರಜ್ವಲಿಸುವ ಅಗ್ನಿ ಕೊಂಡುವಾಗಿ ಅವರ ಸೌಭಾಗ್ಯವನ್ನೇ ಸುಟ್ಟು ಬೋಧೆ ಮಾಡ್ತಿತ್ತೋ ಏನೋ, ಯಾರಿಗೆ ಗೊತ್ತು? ದುರ್ಗಂಧ ಜಂತು ಬೆಳೆದು ತನ್ನ ತಂದೆಯಂತೆ ಎಷ್ಟು ದುಷ್ಟಕೃತ್ಯಗಳನ್ನು ಮಾಡ್ತಿತ್ತು ಏನು? ಅದಕ್ಕಾಗಿ ದೇವದಾಸಿಯರೆಲ್ಲ ನನ್ನನ್ನು ಅನುಸರಿಸಿ ದೇವದಾಸಿ ಪದ್ಧತಿನೇ ನಿರ್ನಾಮ ಮಾಡಲಿ ಅಂತ ನಾನು ಮಮತೆಯ ಕೂಸನ್ನು ತಪ್ಪಿಸಿಕೆ ಕೊಲೆ ಮಾಡಿದ್ದು ನಿಜ ನಿಜ. ಕಾನೂನಿನ ದೃಷ್ಟಿಯಲ್ಲಿ ನಾನು ಅಪರಾಧ ಮಾಡಿದ್ದೀನಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಆ ನಿರ್ಣಯ ಪ್ರತ್ಯಕ್ಷ ದರ್ಶಿಗಳ ಮೇಲೆ ಅವಲಂಬಿಸಿದೆಯೇ ವಿನಃ ಮಾನವೀಯತೆಯ ಮಾನದಂಡದ ಮೇಲಲ್ಲ. ಅಕ್ಕ, ನನಗೋಸ್ಕರ ನೀನ್ ಅಮೂಲ್ಯವಾದ ವೇಳೆನ ಯಾಕೆ ಹಾಳು ಮಾಡ್ತೀಯ? ನಾನ್ ಕೊಲೆ ಮಾಡಿದ್ದೀನಿ, ನನಗೆ ಶಿಕ್ಷೆ ಆಗ್ಲೇಬೇಕು. ಆ ಪರಮಾತ್ಮನ ಕಚೇರಿಯಲ್ಲಿಯೇ ಅನ್ಯಾಯ ಆಗಿದೆ ಅಂದಮೇಲೆ ಇನ್ನು ಈ ಮಾನವನ ಕಚೇರಿಯಲ್ಲಿ ನ್ಯಾಯ ಸಿಗುತ್ತೇನಕ್ಕ? ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡು, ನನಗ್ ಮರಣ ದಂಡನೆ ಬೇಕು, ನನಗ್ ಮರಣ ದಂಡನೆ ಬೇಕು, ನನಗ್ ಮರಣ ದಂಡನೆ ಆಗ್ಲೇಬೇಕು, ನನಗ್ ಮರಣ ದಂಡನೆ ಆಗ್ಲೇಬೇಕು. ಯುವರ್ ಆನರ್, ನಾನು ಕೋರ್ಟ್ನಲ್ಲಿ ಅಪೀಲ್ ಮಾಡ್ಕೊಳ್ತಾ ಇದ್ದೀನಿ. ಏನಂದ್ರೆ ಆರೋಪಿ ಪಾರ್ವತಿಯು ಬೇಕಂತೆ ಮಗುನ್ ಕೊಲೆ ಮಾಡ್ಲಿಲ್ಲ, ಆದ್ರೆ ಆ ಪರಿಸ್ಥಿತಿ ಅವಳನ್ನ ಹುಚ್ಚಿಯಾಗಿ ಮಾಡ್ತು. ಆ ಪರಿಸ್ಥಿತಿಲಿ ಅವಳು ಆತ್ಮಹತ್ಯೆ ಕೂಡ ಮಾಡ್ಕೋಬೋದಾಗಿತ್ತು, ಯಾಕಂದ್ರೆ ಸ್ತ್ರೀ ಜಾತಿ ಕಳಂಕ ಹಚ್ಚಿ ಅವಳು ಬದುಕಬೇಕಾಗಿರ್ಲಿಲ್ಲ. ಈಕೆ ದೇವದಾಸಿಯ ಕುಟುಂಬದಲ್ಲಿ ಹುಟ್ಟಿದ್ದೆ ಇವಳ ಕರ್ಮ. ಇದೇ ರೀತಿ ಸಾವ್ರಾಜ್ಯನ ಹುಡುಗಿಯರು ದೇವದಾಸಿಯರಾಗಿ ಜೀವಂತ ಸಾವನ್ನು ಅನುಭವಿಸ್ತಾ ಇದ್ದಾರೆ. ದೇವದಾಸಿಯನ್ನು ಮಾಡುವವರು ತಮ್ಮದೇ ಆದ ವೇದ ಪುರಾಣಗಳನ್ನು ಮಾಡಿ ಮುಗ್ಧ ಜನರನ್ನು ವಂಚಿಸ್ತಾ ಇದ್ದಾರೆ. ಇದು ಮೋಸ, ದ್ರೋಹ. ಯುವರ್ ಆನರ್, ಅವ್ರ ಅಕ್ಕಮ್ಮ ತಾಯಿ ಅಕ್ಕ ತಂಗಿನ ದೇವದಾಸಿ ಮಾಡಲ್ಲ, ಅವ್ರಿಗೆ ಗೊತ್ತು ಅದು ನೀಚ ಕೆಲಸ ಅಂತ. ಯುವರ್ ಆನರ್, ನಾನು ಕೋರ್ಟ್ನಲ್ಲಿ ಅಪೀಲ್ ಮಾಡ್ಕೊಳ್ತೀನಿ, ದೇವದಾಸಿ ಪದ್ಧತಿನ ನಿರ್ಮೂಲ ಮಾಡಿ ಇಂಥ ಹೆಣ್ಮಕ್ಳನ್ನ ರಕ್ಷಿಸ್ಬೇಕು ಅಂತ. ಈ ಎಲ್ಲಾ ಮಾತುಗಳನ್ನು ಲಕ್ಷ್ಯದಲ್ಲಿಟ್ಟುಕೊಂಡು
ದೇವಸ್ಥಾನಗಳಲ್ಲಿ ದೇವದಾಸಿಯರನ್ನು ಮಾಡುವುದು ಕಾಯಿದೆಗೆ ವಿರುದ್ಧ. ಅದಕ್ಕಾಗಿ ಕೂಡಲೇ ದೇವದಾಸಿಯ ಪದ್ಧತಿಯನ್ನು ನಿಲ್ಲಿಸಲೇಬೇಕು. ಪಾರ್ವತಿಯನ್ನು ಐಪಿಸಿ ಸೆಕ್ಷನ್ 302 ಪ್ರಕಾರ ನಿರ್ದೋಷಿ ಎಂದು ಬಿಡುಗಡೆ ಮಾಡಲಾಗಿದೆ. ಆಶಾದೇವಿ ಅವರೇ, ನೀವು ಈ ಕೇಸ್ ಗೆದ್ದಿದ್ದಕ್ಕೆ ವಂದನೆಗಳು. ಥ್ಯಾಂಕ್ ಯು. ವೆಲ್ಕಮ್. ನನಗ್ ಮೋಸ ಮಾಡ್ತೀಯಾ? ಆರ್ಡರ್ ಆರ್ಡರ್. ಕೋರ್ಟಿನಲ್ಲಿ ವಕೀಲರ ಮುಖದ ಮೇಲೆ ಹೊಡೆದು ಕೋರ್ಟಿನ ನಿಯಮಗಳನ್ನೇ ಮುರಿದಿದ್ದೀಯ. ಈ ತಪ್ಪಿಗಾಗಿ ನಿನಗೆ 3 ತಿಂಗಳು ಸಾದಾ ಶಿಕ್ಷೆ ನೀಡಲಾಗುತ್ತದೆ. ದೇವರ್ಸಿ ಮುಂಡೆ, 5 ದಿನ ಆದ್ರೂ ಕಲ್ಲಂಗ್ ಕುತ್ಕೊಂಡಿದ್ಯಲ್ಲೇ ನೋಡು. ಇವತ್ ನೀನೇನಾದ್ರೂ ಗಿರಾಕಿ ಮನಸ್ಸು ಮುರಿದ್ರೆ ನಾನ್ ನಿನ್ ಸೊಂಟನೆ ಮುರಿತೀನಿ. ಇವತ್ತು ನವಾಬ್ ಸಾಹೇಬ್ರು ಬರ್ತಾರೆ, ಇಂಥ ಬೇಟೆ ಸಿಕ್ಕೋದು ತುಂಬಾ ಕಷ್ಟ. ಚಚ್ಚು, ಆ ಚೌಟಿಗೆ ಎಣ್ಣೆ ಹಚ್ಚಿಡು. ಇವತ್ ಇವಳ ನಮ್ಮ ಮಾತು ಕೇಳದೆ ಇದ್ರೆ ಇವಳು ಬಟ್ಟೆ ಬಿಚ್ಚಿ ಚೆನ್ನಾಗ್ ಹೊಡಿಬೇಕು. ನವಾಬ್ ಸಾಹೇಬ್ರು ಬಂದಿದ್ದಾರೆ, ನೀನ್ ನಡಿ, ನಾನ್ ಬರ್ತೀನಿ. ಲಚ್ಚು ನೋಡು, ಲೀಲಾಗ್ ಹೇಳು ಇವಳನ್ ಸಿಂಗರ್ಸು ಅಂತ. ಆದಾಬ್ ಹುಜೂರ್. ಈ ಬಡವ್ರ ಮನೇನ ರೋಷನ್ ಮಾಡ್ಬೇಕು. ರೋಷನಿ ಪರ್ವಾನೆಯಿಂದಲ್ಲ, ಶಮಾದಿಂದ ಆಗುತ್ತದೆ ಫಾತಿಮಾ ಬೇಗಂ. ಈ ಊರಿನ ಪರ್ವಾನೆಗಳು ನಿಮ್ಮ ಮನೆಯ ರೋಷನಿ ಮುಟ್ಟೋದಕ್ ಮುಂಚೆನೆ ಸಾಯುತ್ತವೆಂದು ಕೇಳಿದ್ದೇನೆ. ತುಂಬಾ ವಿಚಿತ್ರ. ಅಂತಹ ರೋಷನಿಯ ಮುಲಾಖಾತ್ ಇಂದು ಆಗಬಹುದೇ? ಹುಜೂರ್, ತಮಾಸೆ ಏನಿದೆಯೋ ಹುಕುಂ ಆಗ್ಬೇಕು. ಫಾತಿಮಾ ಬೇಗಂ, ನವಾಬರ ಆದರಾತಿಥ್ಯ ನಿನಗೆ ಗೊತ್ತಲ್ಲವೇ? ಗೊತ್ತಿಲ್ಲದೆ ಏನು ಹುಜೂರ್, ನಿಮಗಾಗಿ ಮೀಸಲಿಟ್ಟಿರುವುದನ್ನು ಇಂದು ನಿಮಗೆ ಅರ್ಪಿಸುತ್ತೇನೆ. ಬಾಮ್ಮ. ಬಾ ನವಾಬ್ ಸಾಹೇಬ್ರು. ವಲ್ಲ ಸುಭಾನಲ್ಲ, ಹಾಯ್ ಹಾಯ್, ಏನು ಸುಂದರ ರೂಪ! ಖುದಾ ಸ್ವರ್ಗವನ್ನೇ ಭೂಮಿಗೆ ಇಳಿಸಿದ್ದಾನೆ. ಫಾತಿಮಾ ಬೇಗಂ, ಇನ್ನು ನಮ್ಮ ಫಾತಿಯ ಇಲ್ಲಿಯೇ ಆಗಲಿ. ಹಾಯ್ ಹಾಯ್, ಮಜಾ ಬಂತು. ಏ ಖುದಾ, ಎಲ್ಲ ನಿನ್ನದೆಯೇ. ಹಾ ಫಾತಿಮಾ ಬೇಗಂ, ನಿಮ್ಮ ಕೈಯಿಂದ ಒಂದು ಗ್ಲಾಸ್ ಶರ್ಬತ್ ಸಿಗಬಹುದೇ? ಆಗ್ಲಿ ಹುಜೂರ್, ಈಗ್ಲೇ ತರಿಸ್ತೀನಿ. ನಿಮ್ಮ ಕೈಯಿಂದ ಅಂತ ಕೇಳಿದೆ. ಆಗ್ಲಿ, ಈಗ್ಲೇ ತರ್ತೀನಿ. ಏ ರಾಣಿ, ಬಾಯ್ಲಿ ಬಾ. ಅಬ್ಬಾ, ಅಯ್ಯೋ ಅಯ್ಯೋ ವಿನೋದ್. ಅಪ್ಪಾ ವಿನೋದ್, ನೀನು ವಿನೋದ್ ಯಾಕೆ ಹೇಳ್ತೀಯ? ನೀನ್ ಎಲ್ಲಿದ್ದೆ? ವಿನೋದ್ ನಾನು ಇದೀನಲ್ಲ, ಸಮಾಧಾನ ಮಾಡಿ, ಎಲ್ಲ ಸರಿ ಹೋಗುತ್ತೆ. ನಂದಾಡಿ ನಂದಾಡಿ, ಟೋಪಿ ಇದೆಯಾ ಅಲ್ಲಿ? ಟೋಪಿ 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 ಇದೆ ಇದೆ. ಈಗಿದ್ರ ಅವಶ್ಯಕತೆ ಇಲ್ಲ ಫಾತಿಮಾ ಬೇಗ. ಈ ಸ್ವರ್ಗದ ಅಪ್ಸರೆ ಆಲಿಂಗನದಲ್ಲಿ ನಮ್ಮ ಎಲ್ಲಾ ದಾಹು ತೀರಿ ಹೋಯಿತು. ಇದು ನಿಮಗೆ. ಈ ಅಪ್ಸರೆಗೆ ನಾವು ದುನಿಯಾ ತೋರಿಸ್ಕೊಂಡ್ ಬರ್ತೀವಿ. ಆದ್ರೆ ಹುಜೂರ್ ಜಾಗೃತಿಯಾಗಿರಿ, ಇದು ಮುಂಬೈ, ಇಲ್ಲಿ ಬೀದಿಲೆ ಮಾಲ್ಗಳು ಕಳೆದು ಹೋಗುತ್ತವೆ. ಇದ್ರ ಬಗ್ಗೆ ಚಿಂತಿಸುವ ಅವಶ್ಯಕತೆ ಇಲ್ಲ, ನಾವಿದನ್ನ ಹೃದಯದೊಳಗೆ ಇಟ್ಕೊಂಡು ಹೋಗ್ತೇವೆ. ಆಯ್ತಾ? ಸರಿ ಹೋಗೋಣ. ಇದಿಷ್ಟು ಅಲ್ಲದೆ ಅವರನ್ನು ದೇವದಾಸಿಯರನ್ನಾಗಿ ಮಾಡಿ ಅವರ ಬೆತ್ತಲೆ ದೇಹವನ್ನು ತುಂಬಿದ ಸಂತೆಯಲ್ಲಿ ಪ್ರದರ್ಶಿಸುತ್ತಿದ್ದಾರೆ. ಧರ್ಮದ ಹೆಸರಿನಲ್ಲಿ ಧರ್ಮವನ್ನೇ ನುಂಗುತ್ತಿದ್ದಾರೆ. ಮುಗ್ಧ ಹುಡುಗಿಯರನ್ನು ಮೋಸಗೊಳಿಸಿ ಪಾಪಕೋಪಕ್ಕೆ ಎಳೆದೊಯ್ಯುತ್ತಾರೆ. ಇದಕ್ಕೆಲ್ಲ ಸಾಕ್ಷಿ ಇವಳೆ ನಿಮ್ಮೆದುರಿಗೆ ನಿಂತಿದ್ದಾಳೆ. ಇವಳೊಬ್ಳೆ ಅಲ್ಲ, ಇಂಥ 100 ಜನ ಹುಡುಗಿಯರು ಈ ದುಷ್ಟರ ಮೋಸಕ್ಕೆ ಬಲಿಯಾಗುತ್ತಿದ್ದಾರೆ.
ಅವರ ಬೆತ್ತಲೆ ದೇಹವನ್ನು ಹೆಣದ ಅರಿವೆಯಿಂದ ಮುಚ್ಚುತ್ತಾರೆ. ತಮ್ಮದೇ ಆದ ಮನಸ್ಸು ಮತ್ತು ದೇಹಗಳ ಮೇಲೆ ಇವರಿಗೆ ಹಕ್ಕೇ ಇಲ್ಲದಂತಾಗಿದೆ. ಇದೆಂತ ಅತ್ಯಾಚಾರ, ಇದೆಂತ ಅನ್ಯಾಯ! ಇದರಿಂದ ನಮ್ಮ ದೇಶ ತಲೆಬಗ್ಗಿಸುವುದಿಲ್ಲವೇ? ಈ ಪುಣ್ಯ ಭೂಮಿಯ ಪವಿತ್ರ ಮಣ್ಣನ್ನು ತಿಲಕವೆಂದು ಜನರು ಹಣೆಗೆ ಹಚ್ಚಿಕೊಳ್ಳುತ್ತಾರೆ. ಇದೆಲ್ಲ ಜಗತ್ತಿಗೆ ತಿಳಿದ ವಿಷಯ. ಇದೇ ಮಾತೆಯ ಹೊಟ್ಟೆಯಿಂದ ರಾಮ, ಕೃಷ್ಣ, ಬುದ್ಧ, ಮಹಾವೀರರು ಕೂಡ ಜನ್ಮ ತಾಳಿದ್ದಾರೆ. ಈ ಮಾತೃಭೂಮಿಯ ಕುಂಕುಮ ರಕ್ಷಣೆಗಾಗಿ ವೀರ ಶಿವಾಜಿ, ರಾಣಾ ಪ್ರತಾಪ್, ಕಿತ್ತೂರು ಚೆನ್ನಮ್ಮ ಮತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ತಮ್ಮ ಖಡ್ಗದ ತುದಿಯಿಂದಲೇ ಶತ್ರುಗಳ ಕಣ್ಣುಗಳನ್ನು ಕಿತ್ತು ಹಾಕಿದ್ದಾರೆ. ಇವರ ಬಗ್ಗೆ ನಮಗೂ ಮತ್ತು ನಮ್ಮ ದೇಶಕ್ಕೂ ಹೆಮ್ಮೆ ಅನ್ನಿಸುತ್ತದೆ. ಆದರೆ ತಲೆ ತಗ್ಗಿಸುವ ವಿಷಯವೇನೆಂದರೆ, ಜಾತ್ಯಂದರು ಹಾಗೂ ಧರ್ಮದ್ರೋಹಿಗಳು ನಮ್ಮ ದೇಶವನ್ನು ಬಲಹೀನವನ್ನಾಗಿ ಮಾಡಿದ್ದಾರೆ. ಆದರೆ ಜಗತ್ತಿನ ಬೇರೆ ಕೆಲ ದೇಶಗಳು ಮೂಢನಂಬಿಕೆಯನ್ನು ಹುಗಿದು ಹಗಲು ರಾತ್ರಿ ಎನ್ನದೆ ವಿಜ್ಞಾನದಲ್ಲಿ ಅದ್ಭುತ ಪ್ರಗತಿ ಸಾಧಿಸಿದ್ದಾರೆ. ದುಃಖದ ಸಂಗತಿ ಎಂದರೆ, ನಮ್ಮ ದೇಶದ ನೂರಾರು ಹಳ್ಳಿಗಳು ಇಂದೂ ಕೂಡ ಈ ನೀಚ ದಲ್ಲಾಳಿಗಳ ಕೈಗೊಂಬೆಯಾಗಿವೆ. ಆದರೆ ನಾವು ಹಿಂದೆ ಮಾಡಿದ ತಪ್ಪನ್ನು ಸುಧಾರಿಸಿಕೊಳ್ಳದಿದ್ದರೆ ಮುಂದೆ ನಮ್ಮ ಜೀವಮಾನದಲ್ಲಿ ಬೆಳಕನ್ನೇ ಕಾಣಲಾರವೆಂಬುದು ಮಾತ್ರ ನಿಶ್ಚಿತ. ಅದಕ್ಕಾಗಿ ಬೆಳೆಯುತ್ತಿರುವ ಅನಿಷ್ಟ ಸಂಪ್ರದಾಯದ ಪ್ರವಾಹವನ್ನು ಬಿರುಗಾಳಿಯಾಗಿ ತಡೆಗಟ್ಟಬೇಕಾಗಿದೆ. ಮತ್ತೆ ಬರಲಿರುವ ಸುಪ್ರಭಾತಕ್ಕೆ ಪ್ರಗತಿಯ ಗಂಧ ಲೇಪಿಸಿ ವೈಭವದಿಂದ ಸ್ವಾಗತಿಸಬೇಕಾಗಿದೆ. ನಾವೆಲ್ಲರೂ ಒಂದಾಗಿ ದುಷ್ಟಶಕ್ತಿಗಳನ್ನು ಸದೆಬಡಿದು ಅಂಧವಿಶ್ವಾಸಗಳನ್ನು ಸಮಾಧಿ ಮಾಡಿದಾಗಲೇ ಇದು ಸಾಧ್ಯ. ಇಟ್ ಈಸ್ ಓನ್ಲಿ ಪಾಸಿಬಲ್ ಮೈ ಡಿಯರ್ ಫ್ರೆಂಡ್ಸ್ ವೆನ್ ಯು ಆರ್ ಆಲ್ ವಿತ್ ಮೀ. ಇವ್ರು ಹೇಳೋದು ನಿಜ. ನಾನು ಕೂಡ ಅಂಧವಿಶ್ವಾಸದಿಂದ ಕುರುಡಿಯಾಗಿದ್ದೆ. ನಮ್ಮಂತ ಅಬಲೆಯರಿಗೆ ಸಮಾಜದಲ್ಲಿ ಮರ್ಯಾದೆಯಿಂದ ಜೀವಿಸೋಕೆ ಅಧಿಕಾರ ಇಲ್ವೇ? ನಾನು ದೇವದಾಸಿಯರ ಮಾನ ರಕ್ಷಣೆಯ ಭಿಕ್ಷೆ ಬೇಡ್ತಾ ಇದ್ದೀನಿ. ಅವ್ರ ಸಂತೋಷದಿಂದ ಉಸಿರಾಡೋ ಹಕ್ಕು ಬೇಡ್ತಾ ಇದ್ದೀನಿ. ಜೂಯಂ ಅಕ್ಲಿದ್ದ ಅಸಸ್ಸೈವಚ ನಿತ್ತ ಸರ್ವಗತ ಸ್ಥಾನೂ ರಚಲೀಯಂ ಸನಾತನ ದೇಹಿ ನಿತ್ತಂ ಅವಧೇ ದೇಹಿ ಸರ್ವಸ್ಯ ಭಾರತ ತಸ್ಮಾತ್ ಸರ್ವಾಣಿ ಭೂತಾನಿ ನ ತ್ವಂ ಸೋಚಿತಂ ಅರ್ಹಸಿ ನ ನಿನ್ನ ಸ್ಥಿತಿ, ನಿನ್ನ ಯೌವನ ನಿರುಪಯೋಗವಾಯಿತೆ. ಶಾಂತಳಾಗು, ಶಾಂತಳಾಗು ಮಗಳೇ. ಅಳುಬೇಡ, ಅಳುಬೇಡ. ದೇವರು ನಾನು ಹುಟ್ಟಿದ ಕೂಡಲೇ ಮರಣ ತಂದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಬಾಬಾ. ಹಾಗನ್ಬೇಡ ಮಗಳೇ, ಹಾಗನ್ಬೇಡ. ನೀನು ಚಿಕ್ಕವಳಿರುವಾಗ್ಲಿಂದು ನಿನ್ ವಿಚಾರ ನಮ್ಮಲ್ಲಿ. ಆದ್ರೆ ಏನ್ ಮಾಡು, ಊರಲ್ಲಿ ನುಗ್ಗಿ ಪ್ರವಾಹನ ಇಡೀ ಮಣ್ಣಿಂದ ತಡೆಯೋಕ್ ಸಾಧ್ಯವೇ? ಬಾಬಾ, ನಮ್ಮನೆ ಖಾಲಿ ಬಿದ್ದಿದೆ. ನಮ್ಮಮ್ಮ ಎಲ್ಲಿ? ಎಲ್ಲೂ ಕಾಣ್ತಾ ಇಲ್ಲ. ಮಗಳೇ, ದೇವದಾಸಿಯರ ವೃದ್ಧಾಪ್ಯ ಮುಳ್ಳಿನ ಹಾಸಿಗೆ ಇದ್ದಂತೆ. ಅವರ ಊಟದ ತಟ್ಟೆಯಲ್ಲಿ ವಿಷದ ಅನ್ನವನ್ನ ಬಡಿಸಲಾಗುತ್ತೆ. ನಿನ್ನ ತಾಯಿ ತುತ್ತು ಅನ್ನಕ್ಕಾಗಿ ಬಾಯಿ ಬಾಯಿ ಬಿಡ್ತಾ ಈ ಊರಿನ ಮಣ್ಣಲ್ಲಿ ಬೆರ್ತೋಲ್ಲು. ಅಯ್ಯೋ, ಏನಿದೆಲ್ಲ, ಏನಿದೆಲ್ಲ! ಅದಾಗೆ ನನ್ನ ತಂಗಿ ಜಯ ಎಲ್ಲಿ? ಅವಳನ್ನ ದೇವಿ ಪಾದದಲ್ಲಿ ದೇವದಾಸಿಯನ್ನಾಗಿ ಮಾಡಿದ್ರು.
ಅವಳು ಎಲ್ಲಿ ಬಂದ್ಲು ನನಗೆ ಗೊತ್ತಿಲ್ಲ. ಜಯಕ್ಕೆ ದೇವದಾಸಿ ಆಗ್ಬೇಡ ಅಂತ ಹೇಳೋಗಿದ್ನಲ್ಲ. ಮಗಳೇ, ದೇವಸ್ಥಾನದ ಪಂಚರೆದ್ರು ಯಾರದ್ದೇನೂ ನಡೆಯೋದಿಲ್ಲ. ಏನು ದೇವಸ್ಥಾನ ನೀನು ಒಬ್ಬ ದೇವತೆನ, ನನ್ನ ಗುರ್ತು ಸಿಕ್ತ ಅಂತೂ ನಿನ್ನ ಭಕ್ತಾದಿಗಳು ನಿನ್ನ ಪಾದಗಳಿಗೆ ಅರ್ಪಿಸಿದ ಹೂವು ನಾನೇ. ಇಂದು ಈ ಪುಷ್ಪದಲ್ಲಿ ಸುಗಂಧವಿಲ್ಲ, ಬರೀ ದುರ್ಗಂಧವಿದೆ. ಇಂಥ ಪುಷ್ಪ ನಿನ್ನ ಪಾದಗಳಿಗೆ ಅರ್ಪಿತವಾಗುವುದಿಲ್ಲ ಅಲ್ವಾ? ಈ ಹೂವಿನ ಸುಗಂಧವನ್ನು ದುರ್ಗಂಧವಾಗಿ ಮಾಡಿದವರು ನಿನ್ನ ಭಕ್ತರೇ. ಆದರೆ ಈಗ ಈ ಹೂವು ನಿನಗಾಗ್ಲಿ ಮಾನವರಿಗಾಗ್ಲಿ ಯೋಗ್ಯವಲ್ಲ ಅಲ್ವಾ? ನೀನ್ ನಿಜವಾಗ್ಲೂ ಕಲ್ಲಿನ ಮೂರ್ತಿರಿ. ನಿನ್ನ ಹೃದಯದಲ್ಲಿ ದಯೆ ಧರ್ಮಗಳ ಯಾವ ಭಾವನೆಗಳಿಲ್ವ? ನೀನು ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿನ ಮಾನ ರಕ್ಷಿಸೋಕಾಗೋಲ್ಲ? ನೀನು ಅಪ್ತೇವತೇನ? ನಿನ್ನ ಹಿನ್ನೆಲೆಯಲ್ಲಿ ಅದೆಷ್ಟೋ ಅಸಹಾಯಕ ಹೆಣ್ಣುಗಳ ಆರ್ಥನಾದ ಕೇಳಿ ಬರ್ತಾ ಇದೆ. ನಾನು ಹೆಣ್ಣು, ನನ್ನಲ್ಲಿರುವ ನಾರಿ ಶಕ್ತಿಯನ್ನು ಜಾಗೃತಗೊಳಿಸಿದ್ದೀನಿ ಅನ್ನೋದನ್ನ ಮರಿಬೇಡ. ನಿನ್ನ ಹೆಸರನ್ನ ನಿರ್ಮೂಲ ಮಾಡ್ತೀನಿ. ಹಣ್ಣು ಕೈ ತುಂಬೇಕಾ ತುಡಿಯಲ್ಲಿ ನೀನು ಮುಳ್ಳನ್ ತುಂಬ್ತಾ ಇದೀಯ. ದೇವದಾಸಿಯರ ಹೆಸರಿಗೆ ಅಳಿಸಲಾರದ ಕಳಂಕ ಹಚ್ಚಿಬಿಟ್ಟಿದ್ಯ. ದೋಷಿ ಅಪ್ಲಿಯರು ನೆಮ್ಮದಿಯಾಗಿ ಜೀವನ ಸಾಗಿಸ್ದಂಗ್ ಮಾಡ್ಬಿಟ್ಟಿಯಲ್ಲ. ಇಲ್ಲ, ನಿನ್ನ ನಿಲ್ಲಿರೋಕ್ ಬಿಡೋಲ್ಲ, ನಿನ್ನ ನಿಲ್ಲಿರೋಕ್ ನಾನ್ ಬಿಡೋಲ್ಲ. ನಿನ್ನ ಕೆತ್ತಿದ್ದೀನಿ. ಈ ಕಲ್ಲಲ್ಲಿ ಅಡಗಿರುವ ನಿಮ್ಮೆಲ್ಲರ ಪಾಪದ ಗಂಟನ್ನ ಏನ್ ಬೊಗಳ್ತಾ ಇದೀಯ? ಬೊಗಳಕ್ ಬಂದಿಲ್ಲ, ಬೊಗಳ್ತಾ ಇರೋ ನಿಮ್ಮೆಲ್ಲರ ಬಾಯಿ ಮುಚ್ಚಿಸೋಕ್ ಬಂದಿದ್ದೀನಿ. ಇವತ್ತಿನಿಂದ ಇಲ್ಲಿ ಯಾರು ದೇವದಾಸಿ ಆಗ್ಲಾರ. ಈ ಮೂರ್ತಿ ನಾನ್ ಸುಮ್ಮನೆ ಬಿಡಲ್ಲ. ಈ ಮೂರ್ತಿನ ನಾನೇ ನನ್ನ ಕೈಯಾರೇ ತೊಂಡ ತೊಂಡ ಮಾಡ್ತೀನಿ. ಪ್ರಭುಗಳೇ, ಈ ಹುಡುಗಿ ಗುಡಿಯೊಳಗೆ ನುಗ್ಗಿ ಪವಿತ್ರವಾದ ದೇವಿಯ ಮೂರ್ತಿಯನ್ನ ಹೊಡೆದಾಕ್ತಿದ್ದಾಳೆ. ಅದು ಅಲ್ಲದೆ ನಮ್ಮನ್ನು ನಿಮ್ಮನ್ನು ಬಾಯಿಗೆ ಬಂದಂತೆ ಬೈತಾ ಇದ್ದಾಳೆ. ಮತ್ತೆ ಇನ್ನು ಮುಂದೆ ಈ ದೇವಸ್ಥಾನದಲ್ಲಿ ಯಾರು ದೇವದಾಸಿ ಆಗಲು ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಹೌದೇ? ಅವಿವೇಕಿ ಹುಡುಗಿ, ಬೆಂಕಿಯೊಂದಿಗೆ ಚೆಲ್ಲಾಟವಾಡಬೇಡ. ನಾನು ಮಳೆಯಾಗಿ ಬೆಂಕಿಯನ್ನು ಆರಿಸ್ತೀನಿ. ಅದಕ್ಕೆ ನಿನ್ನ ಕಣ್ಣುಗಳೇ ಸಾಕ್ಷಿ. ದೇವದಾಸಿ ಆದ ಮೇಲೆ ದೇವದಾಸಿ ವ್ರತಾನ ದೂಷಿಸೋದು ಮಹಾಪಾಪ. ದೇವಿ ಮಾತೆ ಕೋಪಿಸ್ಕೊಳ್ತಾಳೆ. ಅದಕ್ಕಾಗಿ ಈ ಪಾಪದ ಕಲ್ಲಿನ ಮೂರ್ತಿನ ಈ ಮಂದಿರದಿಂದ ಕಿತ್ತೆಸಿತೀನಿ. ಬಾಯಿ ಮುಚ್ಚು. ಈ ಕಡೆ ನಿನ್ನ ಮೈಯಲ್ಲಿ ಭೂತ ಸಂಚಾರವಾಗಿದೆ. ಇವಳ ಎಳ್ಕೊಂಡು ಹೋಗಿ ಭೂತ ಬಿಡಿಸಿ ಇವಳ ಮುಗಿಸ್ಬಿಡಿ.
ಕಾವಲೆಗೆ ಶಿಕ್ಷೆ ಪಾಪಿಗೆ ರಕ್ಷೆ ಎಲ್ಲಿದೆ ನಿನ್ನಯ ನ್ಯಾಯವು ಭಕ್ತಿಯು ವೇಷ ಪೂಜೆಯು ಮೋಸ ಭಕ್ತಿಯು ವೇಷ ಪೂಜೆಯು ಮೋಸ ಎಲ್ಲಿದೆ ನಿನ್ನಯ ಛಾಯೆಯು ಕಬುಲೆಗೆ ಶಿಕ್ಷೆ ಪಾಪಿಗೆ ರಕ್ಷೆ ಎಲ್ಲಿದೆ ನಿನ್ನಯ ನ್ಯಾಯವು ಮರೆಯಲ್ಲಿ ಪಾಪ ಗೈವ ಆ ಪಾಪಿಯ ದೀರ್ಘ ಬಾಳುವನು ಓ ದಿನ ನಿತ್ಯ ನಿನ್ನ ನಾಮ ಜಪಿಸುವವ ರಕ್ತದ ಕಂಬನಿ ಕುಡಿಯುವನು ಶಿಕ್ಷೆ ಪಾಪಿಗೆ ರಕ್ಷೆ ಎಲ್ಲಿದೆ ನಿನ್ನಯ ನ್ಯಾಯವು ಬನ್ನಿ
बनी बनी कमान कमान No.
ಸಾಧ್ಯನೇ ಇಲ್ಲ. ನಾನು ಈ ಕೆಲಸ ಮೊದಲೇ ಮಾಡಬೇಕಾಗಿತ್ತು. ಇಲ್ಲ ಪಾರ್ವತಿ, ದೊಡ್ಡಮ್ಮ ಪಾರ್ವತಿ, ದೇವದಾಸಿ ಪದ್ಧತಿನ ನಿಲ್ಲಿಸ್ತೀನಿ ಅಂತ ನಿಮ್ಗೆ ವಚನ ಕೊಟ್ಟಿದ್ದೆ ಅಲ್ವಾ? ಅದರಂತೆ ಸರ್ಕಾರದವರು ಆ ಕಾನೂನ ಪಾಸ್ ಮಾಡಿದ್ದಾರೆ. ತುಂಬ ಸಂತೋಷಮ್ಮ. ನೀಚ ದುಷ್ಟ, ನೀನೇನಾದ್ರೂ ಮೊದ್ಲೇ ಬಂದಿದ್ರೆ ನಿನ್ನ ರಕ್ತ ಕೊಡ್ದು ನನ್ನ ದಾಹನ ಹೆಂಗಿಸ್ಕೊಳ್ತಿದ್ದೆ, ಹಾಗೆ ಮಾಡ್ತಿದ್ದೆ. ಆದ್ರೆ ಆದ್ರೆ ದೇವರು ನಿನ್ನ ಎಂದಿಗೂ ಕ್ಷಮಿಸೋದಿಲ್ಲ, ಖಂಡಿತ ಕ್ಷಮಿಸೋದಿಲ್ಲ. ನನ್ನಂತ ಬಲಿಯರ ಶಾಪ ನಿನಗೆಂದಿಗೂ ತಪ್ಪಿದ್ದಲ್ಲ. ನಿನ್ನ ಚುಚ್ಚು ಚುಚ್ಚಿ ಕೊಲ್ಲುತ್ತೆ, ನರಡಿ ನರಡಿ ಸಾಯ್ಬೇಕು. ನೀನು ಪಾಪಿ ಮುಖ ತೋರಿಸ್ಬಿಡ, ಹೊರಟೋಗಿಲ್ಲಿಂದ. ಶಾಂತಿಯಿಂದ ನೆಮ್ಮದಿಯಿಂದ ಸಾಯ್ಬೇಕು. ಪಾರ್ವತಿ, ನನಗೆ ಕ್ಷಮಿಸ್ಬಿಡು. ನಾನು ಮೊದಲಿನ ಪ್ರದೀಪ್ ಅಲ್ಲ. ನಾನು ಮಾಡಿದ ಪಾಪಕ್ಕೆ ನನಗೆ ನಾಚಿಕೆ ಆಗಿದೆ. ಇನ್ನು ಮುಂದೆ ಈ ಊರಲ್ಲಿ ಯಾವ ಹುಡುಗಿನೂ ದೇವದಾಸಿ ಆಗಲಾರಳು. ಈ ಪದ್ಧತಿ ನಿಲ್ಲಿಸ್ತೀನಿ ಅಂತ ನಾನು ಪ್ರತಿಜ್ಞೆ ಮಾಡಿದ್ದೀನಿ. ಇದು ನಿಜ. ಸಮೀಕ್ ಸರಿಯಾಗಿ ಪೊಲೀಸ್ನವ್ರು ಕರ್ಕೊಂಡು ಬಂದು ಸಹಾಯ ಮಾಡಿದವರು ಇವರೇ. ಇವರೇ ಪಾರ್ವತಿ. ಹೌದು ಪಾರ್ವತಿ, ಹೌದು ಪಾರ್ವತಿ. ಬಾ ಬಾ ಪಾರ್ವತಿ, ಬಾ. ಲಕ್ಷ್ಮಿ, ನಾನು ಮಾಡಿದ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಇವಳಿ ಕುಂಕುಮ ಭಾಗ್ಯನ ನಾನು ಕೊಡ್ತೀನಿ. ಕರುಣಿತವ್ರು ಉಪಕಾರ ಮಾಡು. ನೀವು ನನ್ನ ದೇವರು, ಇದ್ರಲ್ಲಿ ಉಪಕಾರದ ಮಾತೇಕೆ? ಆದ್ರೆ ಮನುಷ್ಯ ಇಂತ ತಪ್ಪನ್ನು ಮಾಡಿದಾಗ ಬೇರೆಯವ್ರ ಋಣದಲ್ಲಿ ಇರಬಾರ್ದು. ನನಗೆ ಅವಮಾನ ಮಾಡಬೇಡ. ನಾನು ನಿಮ್ ಪ್ರಾಯಶ್ಚಿತ್ತಕ್ಕಾಗಿ ಹೆಮ್ಮೆ ಪಡ್ತಿದ್ದೀನಿ. ಕುಂಕುಮ ಅಷ್ಟೇ ಯಾಕೆ, ಈ ಜೀವ ಕೂಡ ನಿಮ್ಗೆ ಅರ್ಪಿಸ್ತಿದ್ದೀನಿ.